ನಯನ ಕಮಲವದನ ಕಮಲಾನಯನ ಕಮಲವದನ ಕಮಲಾರಮಣ ನಾರಾಯಣ ಕಮಲಾರಮಣ ನಾರಾಯಣ ಕಮಲನಯನ ಕಮಲವದನ. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕುತರ ಹೃದಯದಿ ನಲಿದಾಡಿ ಕರೆದರೆ ಬರುವ ಅಭಯವ ಕೊಡುವ ಕರೆದರೆ ಬರುವ ಅಭಯವ ಕೊಡುವ ಶ್ರೀವತ್ಸನೆ ಕರುಣಾಳು ತಂದೆ ಕಮಲನಯನ ಕಮಲವದನ ಕಮಲಾನಯನ ಕಮಲವದನ. ದುಷ್ಟರನು ಶಿಷ್ಟರನು ತಂದವನು ನೀನೇ, ಅಳಿಸುವುದು ನಗಿಸುವುದು ಎಲ್ಲವೂ ನೀನೇ, ಭಕ್ತಿ ಕೊಡುವುದು ನೀನೇ, ಮುಕ್ತಿ ಕೊಡುವುದು ನೀನೇ. ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ ನೀನೇ. ಗರುವದಿ ಮದಿಸಿದ ದಾನವರು ಮದವೇರುತ ಮೇರೆಯುತ ಪುತ್ರಂ ವಿನಾಯಕಂ ಪ್ರಸನ್ನವದನಂ ಪ್ರಣವಸ್ವರೂಪ ಸಕಲ ವಿಘ್ನ ನಿವಾರಣ ಏಕದಂತ ಗಣೇಶಂ ಶಿರಸಾ ನಮಾಮಿ ಮನಸಾ ಏಕದಂತ ಗಜಮುಖನೆ ವಿಘ್ನರಾಜನೇ
ಸುರಮುನಿ ಪೂಜಿತ ಸುರಗಣ ವಂದಿತ ಕರುಣಾ ಸಾಗರನೇ ಅಷ್ಟ ಸಿದ್ಧಿಗಳೊಡೆಯನೇ ಸಿದ್ಧಿ ಬುದ್ಧಿ ಪ್ರದಾಯಕನೇ ಅಷ್ಟ ಸಿದ್ಧಿಗಳೊಡೆಯನೇ ಸಿದ್ಧಿ ಬುದ್ಧಿ ಪ್ರದಾಯಕನೇ ಪಾಶಾಂಕುಶಧರನೇ ಪ್ರಸನ್ನವದನನೇ ಶಾಂಕುಶಧರನೇ ಪ್ರಸನ್ನವದನನೇ ಶಿವ ಪಾರ್ವತಿಯರ ಮುದ್ದು ಕುಮಾರನೇ ಏರಂಬನೆ ಲಂಬೋದರ ಅಂಬಾಸುರ ಅಮರದೆ ಏಕದಂತ ಗಜಮುಖನೇ ವಿಘ್ನರಾಜನೇ ನಿನಗೆ ವಂದನೆ ನಿನಗೆ ವಂದನೆ ಗಣಪ ನಿನಗೆ ವಂದನೆ. ಶ್ರೀ ಮಲಯ ಮಹದೇಶ್ವರ ಕಲಾ ಬಳಗ, ಮಡಿವಾಳೇಶ್ವರ ಸ್ವಾಮಿ ಮಠ, ರಾಮಾನುಜ ರಸ್ತೆ, ಮೈಸೂರಿನವರ ನಾದು ಇವು ಈ ದಿನ ರಂಗಭೂಮಿ ಏರಿಯಾ ಕಲಾವಿದರಾದ ಮಂಡಕಳ್ಳಿ ಎನ್ ನಂಜುಂಡಸ್ವಾಮಿ ಅವರಿಗೆ ಬಂಗಾರದ ಕಡಗ ಸಮರ್ಪಣೆ ಸಮಾರಂಭದ ಪ್ರಯುಕ್ತ ಈ ದಿನ ಭಕ್ತ ಪ್ರಹ್ಲಾದ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಬೆಳೆಸುತ್ತಿದ್ದೇವೆ. ಕಲಾಭಿಮಾನಿಗಳಾದ ತಾವುಗಳು ನಮ್ಮನ್ನು ಅರಸಿ ಆರೈಸಬೇಕಾಗಿ ಪ್ರಾರ್ಥನೆ. ಕಂಸಾಳೆ ಪ್ರಿಯನು ನೀನು, ಕಾಷಾಯ ತೊಟ್ಟವನು ನೀನು, ಕರುಣಾ ಸಾಗರನು ನೀನು, ದೇವಾದಿದೇವನು ನೀನು.
ಮಹದೇವನು ನೀನೆ ಏಳುಮಲೆಯ ಮಹದೇಶ್ವರ ಆ ಮುದುಮಲೆಯ ಮಾಯಗಾರ ದೇವಾ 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 ಮಹದೇವಾ. ಜಗವನ್ನು ಬೆಳಗಲು ಜಗದೋದ್ಧಾರಕ ಜಂಗಮ ರೂಪದ ಶಿವಬಂದ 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 ನಗುಮುಖ ಸುಂದರ ನಯನ ಮನೋಹರ ಜಗದೋದ್ಧಾರ ಅರಬಂದ ಅರಬಂದ ಶಿವಬಂದ ಅರಬಂದ ಶಿವಬಂದ ಭಕ್ತಿಯ ಸಾರುವ ಜಗಲಿ ಚೆಲ್ಲಲು ಮಹಾದೇವ ಬಂದ ನಮ್ಮ ಮಹಾದೇವ ಬಂದ ನಮ್ಮ ಬಂದ ನಮ್ಮ ಮಹಾದೇವ ಬಂದ ಹರಬಂದ ಶರಬಂದ ಗುರುಬಂದ ಶಿವಬಂದ ಹರಬಂದ ಶಿವಬಂದ ಗುರುಬಂದ ಮಹದೇವಾ ಮಹಾನುಭಾವ ಮಹದೇವಾ ಬಂದ ಕಮಲ ರಮಣ ಪನ್ನಜ ಶಯನ ಸಕಲ ಪಾಪ ಹರಣ ದೇವಾ ಸಕಲ ಪಾಪ ಹರಣ. ಕಮಲ ರಮಣ ಪನ್ನಜ ಶಯನ ಸಕಲ ಪಾಪ ಹರಣ ದೇವಾ ಸಕಲ ಪಾಪ ಹರಣ. ನೀನೇ ಜಗದೀಶ ಕಾಯೋ ಲಕ್ಷ್ಮೇಶ ನೀನೇ ಜಗದೀಶ ಕಾಯೋ ಲಕ್ಷ್ಮೇಶ ವೈಕುಂಠವಾಸ ವೈಕುಂಠವಾಸ ಕಮಲ ರಮಣ ಪನ್ನಜ ಶಯನ ಸಕಲ ಪಾಪ ಹರಣ ದೇವಾ ಸಕಲ ಪಾಪ ಹರಣ. ದೇವ ದೇವ ನೀನೇ ಶ್ರೀಧರ ಭಕ್ತ ಬಂಧು ನೀನೇ ದೇವ ದೇವ ನೀನೇ ಶ್ರೀಧರ ಭಕ್ತ ಬಂಧು ನೀನೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲ ದೇವಾದಿ ದೇವನೇ ಶ್ರೀಲೋಲ ದೇವಾದಿ ದೇವನೇ ಶ್ರೀಲೋಲ ಕಮಲ ರಮಣ ಪನ್ನಜ ಶಯನ ಸಕಲ ಪಾಪ ಹರಣ ದೇವಾ ಸಕಲ ಪಾಪ ಹರಣ ಸಕಲ ಪಾಪ ಹರಣ ಸಕಲ ಪಾಪ ಹರಣ ಸಕಲ ಪಾಪ ಹರಣ. ಅಣ್ಣ ವೈಕುಂಠ ದ್ವಾರಪಾಲಕರಾದ ನಮಗೆ ಯಾರು ತಾನೇ ಸರಿಸಾಟಿ. ಗೋವಿಂದ ಉತ್ತಿಷ್ಟ ಕರುಣಧ್ವಜ
ಕಮಲಾಕಾಂತ ತ್ರೈಲೋಕ್ಯ ಮಂಗಳಂ ಗುರು. ಹೇ ನಿಲ್ಲಿ, ನುಗ್ಗಬೇಡಿ. ನಾವು ಸ್ವಾಮಿಯ ಸಂದರ್ಶನಾರ್ಥಿಗಳು, ನಮ್ಮನ್ನು ತಡೆಯಬೇಡ್ರಿ, ದಾರಿಯನ್ನು ಬಿಡಿ. ಒಳಗೆ ಯಾರು ಹೋಗಕೂಡದು. ಸ್ವಾಮಿಯ ಸಂದರ್ಶನಕ್ಕೆ ಯಾವಾಗಲೂ ಸಮಯವೇ. ಈಗಿಲ್ಲ. ಏಕಿಲ್ಲ? ಶ್ರೀ ಲಕ್ಷ್ಮೀನಾರಾಯಣರ ಅಂತರಂಗ ವಿಲಾಸದ ಸಮಯವಿದು. ಒಳಗೆ ಯಾರು ಬಿಡಕೂಡದೆಂದು ಅಪ್ಪಣೆಯಾಗಿರುವುದು. ಸ್ವಾಮಿಯ ಸಂದರ್ಶನಕ್ಕೆ ಯಾವ ಅಡ್ಡಿಯೂ ಇಲ್ಲವಲ್ಲ, ಬೇಕಾದಾಗಲೆಲ್ಲ ಬರಬಹುದೆಂದು ನಮಗೂ ಅಪ್ಪಣೆಯಾಗಿರುವುದು. ದಾರಿ ಬಿಡಿ, ಅಡ್ಡಿ ಮಾಡುವುದು ದೋಷವು. ನಿಮ್ಮನ್ನು ಒಳಗಡೆ ಬಿಡುವುದೇ ದೋಷವು. ಇದೇನಿದು ಅಸಂಬದ್ಧವಾದ ಮಾತು? ನೀವಾಡುವುದು ಸಂಬಂಧ. ತ್ರಿನೇತ್ರ, ಚತುರ್ಮುಖ, ಸಹಸ್ರಾಕ್ಷ ಅಂಥವರು ಒಂದರು ಬಿಡುವುದಿಲ್ಲ. ಇನ್ನು ನಿಮ್ಮಂಥ ಬಡಜೋಗಳನ್ನು ಬಿಟ್ಟೆವು, ಸಾಕು, ಆಚೆಗೆ ನಡೆಯಿರಿ. ಭಗವಂತನು ಅಧಿಕಾರ, ಐಶ್ವರ್ಯ ಇತ್ಯಾದಿಗಳ ಅಂತಸ್ತಿಗೆ ತಕ್ಕಂತಿಲ್ಲ. ಆತನಿಗೆ ಸರ್ವರೂ ಒಂದೇ. ಆತನು ಎಲ್ಲರಿಗೂ ಬೇಕಾದವನು. ನೀವು ಬಡಜೋಗಿಗಳು, ನಿಮಗೆ ಎಲ್ಲವೂ ಒಂದೇ. ಭಗವಂತನ ವಿಚಾರದಲ್ಲಿ ಅಂತಹ ಭೇದ ಭಾವವೇ ಇಲ್ಲವಲ್ಲ. ನಮ್ಮೊಡನೆ ಚರ್ಚೆ ಮಾಡಲು ಬಂದಿದ್ದೀರಾ? ಸಾಕು, ಆಚೆಗೆ ನಡೆಯಿರಿ. ಬಾಗಿಲು ಕಾಯುವ ನಿಮ್ಮೊಡನೆ ನಾವೇನು ಚರ್ಚೆ ಮಾಡಲು ಬಂದಿಲ್ಲ. ಸುಮ್ಮನೆ ದಾರಿ ಬಿಡಿ. ಈಗಾಗುವುದಿಲ್ಲ. ದರ್ಶನ ಮಾಡಿಕೊಂಡು ಹೋಗುವ ವಿಚಾರದಲ್ಲಿ ನಿಮ್ಮ ಪ್ರಯತ್ನಗಳೊಂದು ಸಾಗಲಾರದು. ವಾರ ಪಾಲಕರಿಗೆ ಇಷ್ಟೊಂದು ಗರ್ವವೇ? ನಮ್ಮನ್ನು ತಡೆದುದಲ್ಲದೆ ಅಲಕ್ಷ್ಯದಿಂದ ಮಾತನಾಡುತ್ತಿರುವಿರಾ? ಛೀ ಬಡಜೋಗಿಗಳೇ, ತೊಲಗಿ ಹೋಗಿ ಇಲ್ಲಿಂದ. ಶ್ರೀಪತಿ ದರ್ಶನ ಕೈದುವ ತಾಸು ಪರ ದಡದ ದೋಷದಿ ನೀವಿಗಳ್ ಭೂಪತಿ ತರಕ್ಕೆ ದುರ್ಗತಿ ಕೂಪಂ ನಿಮಗೆ ತಪ್ಪದಿಮ್ಮೆ ಶಾಪಂ. ಎಲ್ಲ ನೀಚರೇ, ಅಧರ್ಮಿಗಳೇ, 3 ಕ್ಷಣಗಳು ಭಗವಂತನ ದರ್ಶನಕ್ಕೆ ಭಂಗ ಮಾಡಿದ ನೀವು 3 ಜನ್ಮಗಳು ಭೂಮಿಯಲ್ಲಿ ರಾಕ್ಷಸರಾಗಿ ಹುಟ್ಟಿ ರಾಕ್ಷಸರಾಗಿ ಹುಟ್ಟಿ ರಾಕ್ಷಸರಾಗಿ ಹುಟ್ಟಿ ಹಾ ಹಾ, ಈಗ ತಾನೇ ಇಷ್ಟು ಬೇಗನೆ ಮಾಯವಾದರಲ್ಲ, ಘೋರವಾದ ಶಾಪವನ್ನು ಕೊಟ್ಟು ಹೊರಟೇ ಹೋದರಲ್ಲ, ನಮಗೆ ಮುಂದೇನು ಗತಿ? ಅವರು ಮಹಾ ತಪಸ್ವಿಗಳೇ ಇರಬಹುದು. ಅವರನ್ನು ದುರಂಕಾರದಿಂದ ನಾವು ಕೆರಳಿಸಿದ್ದೇ ಅನುಚಿತವೂ ಸಹೋದರ. ಭೂಮಿಗೆ ಬಿದ್ದು ದುರ್ಗತಿಯಲ್ಲಿ ಮುಳುಗಬೇಕಾಯ್ತಲ್ಲ ಸಹೋದರ. ಹೀಗೆ ಗೋಳಾಡಿದರೆ ವಿಪ್ರರ ಶಾಪ ತಪ್ಪಿತೆ. ಮನ್ನಿಸು ದಾರಿ ತೋರಿಸು.
ನಮಗೆ ಮುಂದೇನು ಗತಿ? ಆಪತ್ಕಾಲದಲ್ಲಿ ವ್ಯಸನಕ್ಕೆ ಅವಕಾಶ ಕೊಡಬಾರದು. ಆಪತ್ ಬಾಂಧವನಾದ ಶ್ರೀಮನ್ನಾರಾಯಣನೇ ನಮಗೆ ದಿಕ್ಕು. ಆತನನ್ನೇ ಪ್ರಾರ್ಥಿಸೋಣ. ನೀನು ಹೇಳಿದ್ದೇ ಸರಿ, ನಡೆಯಿರಿ. ಸ್ವಾಮಿಗೆ ನೀನಿದು ಹಾಡುವಿನ, ಸ್ವಾಮಿಗೆ ನೀನಿದು ಹಾಡುವಿನ, ಜೀವನ ನೆನೆದರೆ ಇಲ್ಲವನ, ಸ್ವಾಮಿಗೆ ನೀನಿದು ಹಾಡುವಿನ. ರಾಯರ ರಾಯ ಈ ಮಹಾರಾಯ, ರಾಯರ ರಾಯ ಈ ಮಹಾರಾಯ, ಆಡಿದ ನೋಡಿರಿ ಅದ್ಭುತ ಲೀಲೆಯ, ಆಡಿದ ನೋಡಿ ಅದ್ಭುತ ಲೀಲೆಯ, ಸ್ವಾಮಿಯ ನೀನಿದು ಹಾಡುವಿನ, ಜೀವನ ನಿನಿದರೆ ಇಲ್ಲ ಭಯ, ಸ್ವಾಮಿಯ ನೀನಿದು ಹಾಡುವಿನ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನಾಯಕನೇ ಲಕ್ಷ್ಮೀ ಹೃದಯದ ಮನೋವಿಹಾರಿ, ಲಕ್ಷ್ಮೀ ಹೃದಯದ ಮನೋವಿಹಾರಿ, ಸ್ವಾಮಿಯ ನೀನಿದು ಹಾಡುವಿನ, ಜೀವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೀನಿದು ಹಾಡುವಿನ. ಸ್ವಾಮಿ, ಅದರ ಮಧುರವಾಗಿದೆ, ಹೃದಯ ಬೆರೆತಿದೆ, ಅದರ ಮಧುರವಾಗಿದೆ, ಅಂದವಾಗಿದೆ, ಆನಂದವಾಗಿದೆ. ಅಂದವಾಗಿದೆ, ಆನಂದವಾಗಿದೆ. ಪ್ರಿಯೇ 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 ಓ ಪ್ರಿಯೇ, ಪ್ರಿಯೇ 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 ಓ ಪ್ರಿಯೇ, ಓ ಪ್ರಿಯೇ.
ಎಂತ ಸುಮಧುರ. ಶ್ರೀದೇವತೆ ಬಳಿ ಇರಲು ಏನು ಸುಂದರ, ಶ್ರೀದೇವಿಯು ಬಳಿ ಇರಲು ಎಂತ ಸುಮಧುರ. ಸುಂದರ ಸುಮಧುರ ಪ್ರೇಮ ಸಾಗರ. ಸುಂದರ ಸುಮಧುರ ಪ್ರೇಮ ಸಾಗರ. ಹೃದಯ ಹೃದಯ ಬೆರೆತಿದೆ ಅದರ ಮಧುರವಾಗಿದೆ. ಹೃದಯ ಹೃದಯ ಬೆರೆತಿದೆ ಅದರ ಮಧುರವಾಗಿದೆ. ಅಂದವಾಗಿದೆ ಆನಂದವಾಗಿದೆ. ಅಂದವಾಗಿದೆ ಆನಂದವಾಗಿದೆ. ಪ್ರಿಯೆ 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 ಓ ಪ್ರಿಯೆ, ಪ್ರಿಯೆ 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 ಓ ಪ್ರಿಯೆ, ಓ ಪ್ರಿಯೆ, ಓ ಪ್ರಿಯೆ. ಹೃದಯ ಹೃದಯ ಬಿಸಿದಿದೆ ಅದರ ಮಧುರವಾಗಿದೆ. ಹೃದಯ ಹೃದಯ ಬಿಸಿದಿದೆ ಅದರ ಮಧುರವಾಗಿದೆ. ಅಂದವಾಗಿದೆ ಆನಂದವಾಗಿದೆ. ಅಂದವಾಗಿದೆ ಆನಂದವಾಗಿದೆ. ಪ್ರಿಯ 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 ಓ ಪ್ರಿಯ, ಪ್ರಿಯ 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 ಓ ಪ್ರಿಯ, ಓ ಪ್ರಿಯ, ಓ ಪ್ರಿಯ. ಶ್ರೀಪತಿಯು ಜೊತೆಗಿರಲು ಏನು ಸುಂದರ, ಶ್ರೀದೇವಿಯು ಜೊತೆಗಿರಲು ಏನು ಸುಮಧುರ. ಶ್ರೀಪತಿಯು ಜೊತೆಗಿರಲು ಏನು ಸುಮಧುರ, ಶ್ರೀದೇವಿಯು ಜೊತೆಗಿರಲು ಏನು ಸುಮಧುರ. ಸುಂದರ ಸುಮಧುರ ಸಾಗರ. ಸುಂದರ ಸುಮಧುರ ಪ್ರೇಮ ಸಾಗರ. ಹೃದಯ ಹೃದಯ ಬಿಸಿದಿದೆ ಅದರ ಮಧುರವಾಗಿದೆ. ಹೃದಯ ಹೃದಯ ಬಿಸಿದಿದೆ ಅದರ ಮಧುರವಾಗಿದೆ. ಅಂದವಾಗಿದೆ ಆನಂದವಾಗಿದೆ. ಅಂದವಾಗಿದೆ ಆನಂದವಾಗಿದೆ. ಪ್ರಿಯ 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 ಓ ಪ್ರಿಯ, ಪ್ರಿಯ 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 ಓ ಪ್ರಿಯ, ಓ ಪ್ರಾಣೇಶ್ವರ, ಸದಾ ಕಾಲದಲ್ಲಿಯೂ ನನ್ನೊಡನೆ ಆನಂದದಿಂದ ಕಾಲ ಕಳೆಯುತ್ತಿದ್ದ ನೀವು ಇಂದೇಕೆ ನಿಮ್ಮ ಮುಖಕಮಲವು ಕಾಂತಿಹೀನವಾಗಿರಲು ಕಾರಣವಾದರೂ ಏನು? ದೇವಿ, ಕಠಿಣವಾದ ಪ್ರಸಂಗವೊಂದು ಒದಗಿ ಬಂದಿದೆ. ಅದಕ್ಕಾಗಿ ನನ್ನ ಮನಸ್ಸು ಚಿಂತೆಗೀಡಾಗಿರುವುದು ದೇವಿ. ಆಹಾ, ಯಾವ ಲೋಕದಲ್ಲಿ ಸ್ವಾಮಿ? ಯಾವ ಲೋಕವಾದರೇನು, ಯಾರಾದರೇನು, ತಪ್ಪು ತಪ್ಪು ತಾನೇ. ಆ ತಪ್ಪು ಮಾಡಿದವರು ಯಾರೆಂದು ನಿಮಗೆ ತಿಳಿದಿರುವುದೇನು? ದೇವಿ, ಮದ ಮೋಹ ಕ್ರೋಧಗಳಿಂದ ಮೂಲವಾದದ್ದು ಅಹಂ ಎಂದರೆ ಅಹಂ ಕೂಡ ಮೂಲವಾದದ್ದು. ಪಾಪವು ಸುಲಭವಾಗಿ ಮಾಡುವಂಥದ್ದಲ್ಲ. ಕೋಪದ ತಾಪನದಲ್ಲಿ ಅದನ್ನು ಬೆಂದವನು ಮಾಡಬಲ್ಲ. ಆ ತಪ್ಪಿಗೆ ಶಿಕ್ಷೆಯಾದರೂ ಏನು ಸ್ವಾಮಿ? ಅದನ್ನು ಅನುಭವಿಸೇ ತೀರಬೇಕು ದೇವಿ. ಬನ್ನಿ ಸ್ವಾಮಿ. ಕಾಯೋ ನಾರಾಯಣ ಕರುಣಾ ಸಾಗರನೇ.
ಪರಮಾತ್ಮ, ತಮಗೆ ತಿಳಿಯದೆ ಮಹಾತ್ಮರ ಶಾಪಕ್ಕೆ ಗುರಿಯಾಗಿದ್ದೇವೆ. ನಮ್ಮ ಸಂಕಟವನ್ನು ಪರಿಹರಿಸಿ ಕಾಪಾಡು ದೇವ. ಜಯ ವಿಜಯರೇ, ಬೆಂಕಿ ಹುಟ್ಟಿದ ಸ್ಥಳವನ್ನು ಸುಡುವಂತೆ ಅಜ್ಞಾನ, ಅವಿವೇಕ, ಅಹಂಕಾರಗಳು ನಿಮ್ಮಲ್ಲಿ ಆಶ್ರಯ ಪಡೆದಿವೆ. ಪೂರ್ವದಲ್ಲಿ ನೀವಿರೋರು ದೇಶಾಶ್ವಯಗಳಿಂದ ಪರಸ್ಪರ ಜಪಿಸಿಕೊಂಡು ಆನೆ ಮೊಸಳೆಗಳಾಗಿ ಹುಟ್ಟಿ ಅನೇಕ ಕಷ್ಟಗಳನ್ನು ಪಟ್ಟು ನನ್ನ ಸನ್ನಿಧಿಯನ್ನು ಸೇರಿದ್ದೀರಾ. ಈಗ ಮಹಾ ಮೇಧಾವಿಗಳಾದ ಬ್ರಹ್ಮ ಮಾನಸ ಪುತ್ರನನ್ನೇ ಅಪಮಾನ ಮಾಡಿದ್ದೀರಾ. ಹೌದು ಪರಮಾತ್ಮ, ನಮ್ಮದು ಮಹಾಪರಾಧವಾಯಿತು. ಅದಕ್ಕೆ ತಕ್ಕ ಪ್ರತಿಫಲವಾಗಲೇಬೇಕಲ್ಲವೇ? ಈಗ ಹೇಳುವೆನು ಕೇಳಿ. ಭೂಲೋಕದಲ್ಲಿ ನೀವೀರರು ನನಗೆ ಮಿತ್ರರಾಗಿ 7 ಜನ್ಮಗಳನ್ನೆತ್ತಿ ನನ್ನ ಸನ್ನಿಧಿಗೆ ಬರುತ್ತೀರೋ, ಅಥವಾ ಭೂಲೋಕದಲ್ಲಿ 3 ಜನ್ಮಗಳನ್ನೆತ್ತಿ ನನ್ನ ಶತ್ರುಗಳಾಗಿ ನನ್ನ ಸನ್ನಿಧಿಗೆ ಬರುತ್ತೀರೋ? ಪ್ರಭು, ಹೆಚ್ಚು ಕಾಲ ನಿನ್ನ ಸನ್ನಿಧಿಯನ್ನು ಬಿಟ್ಟಿರಲಾರವು ಪ್ರಭು. ಶತ್ರುಗಳಾದರೂ ಚಿಂತೆ ಇಲ್ಲ, 3 ಜನ್ಮವೇ ಸಾಕು. ತಥಾಸ್ತು. ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಪ್ರಾಣ ಸಖಾ ನನ್ನ ಹೃದಯದ ರಸ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಓ ಪ್ರಾಣ ಸಖಾ, ಓ ಪ್ರಾಣ ಸಖಾ ನನ್ನ ಹೃದಯದ ರಸ. ನನ್ನ ಮನಗೆಂದು ನನ್ನ ಕರ ಬಿಡಿದು, ನಿನ್ನ ಮನಗೆತ್ತಿ ನಿನ್ನ ಕರ ಪಿಡಿದೆ. ನನ್ನ ಮನಗೆಂದು ನಿನ್ನ ಕರ ಬಿಡಿದು ಭಾಗ್ಯವಂತನಾದೆ. ನಾ ಭಾಗ್ಯವಂತಳಾದೆ. ಪಾಲ್ಗಡಲ ಕಡೆವಾಗ ನೀ ಬಂದ ಜೊತೆಯಾಗಿ ಈ ಹೃದಯವನ್ನು ಸೇರಿ ಸುಖವ ನೀಡು ಎನಗಾಗಿ. ಶ್ರೀ ಹರಿಮ್ಮ ಪಾದ ಸೇವೆಯನ್ನು ತಾನ ನಿನ್ನಂದವ ನಾ ಮೆಚ್ಚಿದೆ, ನಿನ್ನಂದವ ನಾ ಮೆಚ್ಚಿದೆ, ಎಂದೆಂದು ಆನಂದ ನಾವೊಂದುವೆ, ಎಂದೆಂದು ಆನಂದ ನಾವೊಂದುವೆ. ಓ ಪ್ರಾಣ ಸಖಿ, ಓ ಪ್ರಾಣ ಸಖಿ, ನನ್ನ ಹೃದಯದ ರಸಿ. ಪ್ರಾಣ ಸಖಾ, ಓ ಪ್ರಾಣ ಸಖಾ. ನನ್ನ ಮನಗೆದ್ದು ನನ್ನ ಕರ ಬಿಡಿದು, ನಿನ್ನ ಮನಗೆತ್ತಿ ನಿನ್ನ ಕರ ಪಿಡಿದೆ. ನನ್ನ ಮನಗೆದ್ದು ನಿನ್ನ ಕರ ಬಿಡಿದು ಭಾಗ್ಯವಂತನಾದೆ. ನಾ ಭಾಗ್ಯವಂತಳಾದೆ. ನಿನ್ನ ನೋಟಕ್ಕೆ ನಾವೆರಗಾಗಿ ನನ್ನ ಒಲವಿನ ಸತಿಯಾದೆ. ನಾ ಬೆರಗಾಗಿ ನಿಮ್ಮ ಒಲವಿನ ಸತಿ. ನಿನ್ನ ನೋಟಕ್ಕೆ ನಾವೆರಗಾಗಿ ನನ್ನ ಒಲವಿನ ಸತಿಯಾದೆ. ಎಂದು ನಿನ್ನ ಜೊತೆಗಿರುವೆ, ನಿನ್ನ ಜೊತೆಗಿರುವೆ. ಎಂದು ನಿನ್ನ ಜೊತೆಗಿರುವೆ, ಎಂದೆಂದು ಆನಂದ ನಾವೊಂದು.
ಮನಗೆದ್ದು ನನ್ನ ಕರ ಪಿಡಿದು ಮನಗೆದ್ದು ನನ್ನ ಕರ ಪಿಡಿದು ಭಾಗ್ಯವಂತನಾದೆ ವೈಕುಂಠಪುರವಾಸನೆ ಅಜ ಜನಕ ಸುಜನೈಕ ಲೋಕೈಕನಾಥ ವೈಕುಂಠಪುರವಾಸನೆ ಪ್ರಭೋ ಪ್ರಭೋ ವೇದ ಮೂಲನೆ ಭುವನ ಪಾಲನೆ ಕರುಣಾವಾಲ ಶ್ರೀಲೋಲನೆ ಸಗಮ ಪಮಗ ಸಗಮ ಪನಿ ಪಮಗಮ ಪನಿ ಸ ನಿ ಪಮಗಮ ಪನಿ ಸ ಸಗಮ ಪಮಗ ಸಗಮ ಪನಿ ಪಮಗಮ ಪನಿ ಸ ನಿ ಪಮಗಮ ಪನಿ ಸ ಗಮಗ ಸಾಗ ಸನಿ ಸನಿ ಪಾನಿ ಪಮ ಪಮಗ ಮಗ ಗಮ ಪನಿ ಸ ವೇದ ಮೂಲನೆ ಭುವನ ಪಾಲನೆ ಕರುಣಾವಾಲ ಶ್ರೀಲೋಲನೆ ಚಕ್ರ ಚಕ್ರಧರ ಶೋಭಿತನೆ ಕೌಸ್ತುಭಹಾರ ಭೂಷಿತನೆ ಶಂಖ ಚಕ್ರಧರ ಶೋಭಿತನೆ ಕೌಸ್ತುಭಹಾರ ಭೂಷಿತನೆ ಆದಿಮೂಲನೆ ಅನಂತ ರೂಪನೆ ಜಗತ್ಪಾಲಕನೇ ಗಮಗ ಸಗಸ ನಿಸನೆ ಪನಿಪ ಗಮಗ ಸಗಸ ನಿಸನೆ ಪನಿಪ ಗಮ ಪನಿ ವೈಕುಂಠಪುರವಾಸನೆ ನಾರಾಯಣ ವೈಕುಂಠಪುರವಾಸನೆ ಪ್ರಭೋ ಪ್ರಭೋ ನಿಗರ್ವಿಗಳಾದ ಅನೇಕರು ಜನರಿಗೆ ಅಚ್ಚುಮೆಚ್ಚಾಗುವರು ಅಂಥವರ ಪದವಿ ಶಾಶ್ವತ. ಇನ್ನು ಕೆಲವರಿಗೆ ಪದವಿ ಬಂದರೆ ಎಷ್ಟು ಗರ್ವ ಎಷ್ಟು ಬಡಾಯಿ. ಇದರಿಂದ ತಾನೇ ಜಯ ವಿಜಯರು ಕೆಟ್ಟಿದ್ದು. ಗರ್ವದಿಂದ ಮುನಿಗಳನ್ನು ತಡೆದು ಶಾಪಕ್ಕೆ ಗುರಿಯಾಗಿ ಪದವಿಯನ್ನು ಕಳೆದುಕೊಂಡು ಅಲೆದಾಡುತ್ತಿರುವರು. ಇದು ಅವರ ತಪ್ಪಲ್ಲ, ಇದು ಅವರ ಅಹಂಕಾರದ ತಪ್ಪು. ಗರ್ವವೇ ಕಾಮಕ್ರೋಧ ಗರ್ವವೇ ಮದಮತ್ಸರ ಗರ್ವವೇ ಅಹಂಭಾವಂ ಗರ್ವವೇ ಸಕಲಕೋ ಪೂಜ್ಯರಿಗೆ ನಮಸ್ಕರಿಸುವೆ. ಜಯ ವಿಜಯರು, ಓಹೋ, ಇದೇನು ವೈಕುಂಠದ ದ್ವಾರಪಾಲಕರಾದ ನೀವು ಶ್ರೀಹರಿಯ ಸನ್ನಿಧಿಯನ್ನು ಬಿಟ್ಟು ಹೀಗೆ ಇಲ್ಲಿ? ಪೂಜ್ಯರೇ, ತಮಗೆ ತಿಳಿಯದಾದ ವಿಚಾರವಾದರೂ ಏನು? ಸಕಲವನ್ನು ಅರಿತ ಮಹಾಜ್ಞಾನಿಗಳೂ ನೀವು, ನಿಮಗೆ ತಿಳಿಯದಾದರಾವುದೋ ಏನು? ನಾರಾಯಣ ನಾರಾಯಣ. ಜಯ ವಿಜಯರೇ, ಶ್ರೀಹರಿಯ ಸನ್ನಿಧಿಯಲ್ಲಿದ್ದರೂ ನಿಮ್ಮಗಳ ತಾಮಸ ಗುಣ ಹೋಗಲಿಲ್ಲ. ನಿಮ್ಮಗಳ ದುರಾದೃಷ್ಟಕ್ಕೆ ನಾನೇನಯ್ಯ ಮಾಡಲಿ? ಪೂಜ್ಯರೇ, ತಪ್ಪು ಮಾಡಿದ್ದೇವೆ, ಅದಕ್ಕಾಗಿ ಶಿಕ್ಷೆಯನ್ನು ಅನುಭವಿಸಿ ಸಿದ್ಧರಿದ್ದೇವೆ. 3 ಜನ್ಮಗಳೇ ಸಾಕೆಂದು ಭಗವಂತನಲ್ಲಿ ಅನುಗ್ರಹ ಪಡೆದಿದ್ದೇವೆ. ಈಗ ನಮ್ಮ ಜನನಕ್ಕೆ ಭೂಲೋಕದಲ್ಲಿ ಪ್ರಶಸ್ತವಾದ ವಂಶ ಯಾವುದೆಂದು ತಿಳಿಯಬೇಕಾಗಿದೆ. ಜಯ ವಿಜಯರೇ, ನಿಮ್ಮಗಳ ಜನನಕ್ಕೆ ಭೂಲೋಕದಲ್ಲಿ ಪ್ರಶಸ್ತವಾದ ಸ್ಥಳ. ಜಯ ವಿಜಯರೇ, ಕಶ್ಯಪ ಬ್ರಹ್ಮನ ಭಾರ್ಯೆಯಾದ ದಿತಿ ದೇವಿಯು ಪುತ್ರಾರ್ಥಿನಿಯಾಗಿ ಬಹುಕಾಲದಿಂದ ಪತಿಯ ಸೇವೆಯನ್ನು ಮಾಡುತ್ತಿದ್ದಾಳೆ. ಈ ಸಂದರ್ಭದಲ್ಲಿ ನೀವಿಬ್ಬರು
ಆ ಸಾಧ್ವಿಮಣಿ ದಿತಿದೇವಿ ಗರ್ಭದಲ್ಲಿ ಜನಿಸುವುದು ನನ್ನ ಬುದ್ಧಿಗೆ ಪ್ರಸ್ತುತವಾಗಿದೆ. ಏನು ಹೇಳುವಿರಿ? ತಮ್ಮ ಸಲಹೆಯಂತೆ ಆಗಲಿ ಪೂಜ್ಯ. ಹೋಗಿ ಬನ್ನಿ, ಮಂಗಳವಾಗಲಿ. ಶೇಷಶಯನ ಕಮಲ ರಮಣ ಸ್ವಾಮಿ ನಾರಾಯಣ ದೇವ ಸ್ವಾಮಿ ನಾರಾಯಣ. ಶೇಷಶಯನ ಕಮಲ ರಮಣ ಸ್ವಾಮಿ ನಾರಾಯಣ ದೇವ ಸ್ವಾಮಿ ನಾರಾಯಣ. ದಾಸ ನಾನು ಈಶ ನೀನು. ದೀನ ನೀನು ದಾನಿ ನಾನು ದಾಸ ನಾನು ಈಶ ನೀನು ಸ್ವಾಮಿ ನಾರಾಯಣ. ಶೇಷಶಯನ ಕಮಲ ರಮಣ ಸ್ವಾಮಿ ನಾರಾಯಣ ದೇವ ಸ್ವಾಮಿ ನಾರಾಯಣ. ನಿನ್ನ ಪಾದ ಪೂಜೆಯೊಂದೇ ಇರಲಿ ನಾರಾಯಣ. ನಿನ್ನ ಪಾದ ಸೇವೆಯೊಂದೇ ಇರಲಿ ನಾರಾಯಣ. ನಿನ್ನ ಪಾದ ಪೂಜೆಯೊಂದೇ ಇರಲಿ ನಾರಾಯಣ. ನಿನ್ನ ಪಾದ ಸೇವೆಯೊಂದೇ ಇರಲಿ ನಾರಾಯಣ. ಪ್ರಾಣ ನೀನು ಪ್ರಾಣ ನೀನು ಪ್ರಾಣ ನೀನು ಪ್ರಾಣ ನೀನು ಸ್ವಾಮಿ ನಾರಾಯಣ. ಶೇಷಶಯನ ಕಮಲ ರಮಣ ಸ್ವಾಮಿ ನಾರಾಯಣ ದೇವ ಸ್ವಾಮಿ ನಾರಾಯಣ. ರಾಜಾದಿರಾಜ ದೈತ್ಯ ಕುಲ ಸರ್ಪಭೂಷಾನ್ ಚಂಡ ಪ್ರಚಂಡ ಮಾರ್ತಾಂಡ ತೇಜ ನಿಜ ಸ್ವರೂಪ ಭೀತ ಶತಕೋಟಿ ಮನೋಜ ನಿರುಪಮ ಪರಾಕ್ರಮ ಧೀರ ವಿಕ್ರಮ ಅಪಾರ ಕೀರ್ತಿ ಚಂದ್ರಿಕ ಚರಸ್ತೋಮ ಹಿರಣ್ಯಕಶಪ ಸಾರ್ವಭೌಮ. ಜೈ ಪರಾ ಜೈ ಪರಾ ಬಹುಪರಾ. ಪ್ರಿಯದಿಂಬೊಂದು ಚತುರ್ಮುಖಂ ಪರಸುಕುಂ ಮಕ್ಕಳತ್ಯಮ್ಮ ರಾಕ್ಷಯಿಸಿರ್ಕುಂ. ಪ್ರಿಯದಿಂಬೊಂದು ಚತುರ್ಮುಖಂ ಪರಸುಕುಂ ಮಕ್ಕಳತ್ಯಮ್ಮ ರಾಕ್ಷಯಿಸಿರ್ಕುಂ. ಘನದೈತ್ಯಗಾನವದನಂ ಭಕ್ತ್ಯಾತಿ ನಿಮ್ಮನ್ಮಯಂ ಮಯದಿಂ ನಿರ್ಮಿತಮಪ್ಪ ಈ ಸರಿತ ಪ್ರಕಾಶನಾಗಿರ್ದಡಂ ಬಯಸಿದ್ದೆ
ಭೀಮ ಸಂಗ್ರಾಮ ಜಿತ ಕಾಮ ಗುಣಧಾಮ ಸೋಮ ಸುಜ್ಞಾನ ಗುಣಧಾಮರಣ ಭೀಮ ಸಾಮ ಜಗದೋದ್ದಾಮ ಭೀಮ ಬಲ ಭೀಮ ಕಾಮಹರ ನೇಮ ಪರನಾಮ ಸುಪ್ರೇಮ ಜೈ ಪರಾಗ್ ಜೈ ಪರಾಗ್ ಬಹುಪರಾಗ್. ನಾ ಹೇಗೆ ಬಣ್ಣಿಸಲೇ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲೇ ನಿನ್ನ ಲಕ್ಷಣವ, ನಿನ್ನ ಸಾಹಸವ, ನಿನ್ನ ಲಕ್ಷಣವ, ನಿನ್ನ ಸಾಹಸವ, ನಿನ್ನ ಲಕ್ಷಣವ, ನಿನ್ನ ಸಾಹಸವ, ನಿನ್ನ ಲಕ್ಷಣವ, ನಿನ್ನ ಸಾಹಸವ ಶಿವನೇ ಕಂಡು ಬೆರಗಾಗಿ ನಿಂತಿರಲು ನಾ ಹೇಗೆ ಬಣ್ಣಿಸಲೇ ಓ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲೇ. ಕಶ್ಯಪ ಬ್ರಹ್ಮನ ಸುಕುಮಾರ, ಆ, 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 ಕಶ್ಯಪ ಬ್ರಹ್ಮನ ಸುಕುಮಾರ ಸಾಗರದಾದೆ ಗಂಭೀರ, ಸಾಗರದಾದೆ ಗಂಭೀರ ಸುಗುಣ ಸಾಂದ್ರ ಸದ್ವಿಚಾರ, ಸುಗುಣ ಸಾಂದ್ರ ಸದ್ವಿಚಾರ ಧೀರ ಮಾರ ಜನ ಗಂಭೀರ ನಾ ಹೇಗೆ ಬಣ್ಣಿಸಲೇ ಓ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲೇ. ಸಾವಿರ ಹೆಡೆಗಳ ಶೇಷನಿಗೂ, ಆ, ಸಾವಿರ ಎಡೆಗಳ ಶೇಷನಿಗೂ ನಾಲಿಗೆ ಸಾಲದು ಕೊಂಡಾಡಲು, ಸಾವಿರ ಎಡೆಗಳ ಶೇಷನಿಗೂ ನಾಲಿಗೆ ಸಾಲದು ಕೊಂಡಾಡಲು ನಿನಗೆ ಸಾಟಿ ಯಾರೂ ಇಲ್ಲ, ನಿನಗೆ ಸಾಟಿ ಯಾರೂ ಇಲ್ಲ, ಎದುರು ನಿಲ್ದೋ ಗೆಲ್ಲುವರಿಲ್ಲ, ಎದುರು ನಿಲ್ದೋ ಗೆಲ್ಲುವರಿಲ್ಲ. ಕೀರ್ತಿಲಕ್ಷ್ಮಿ ವಿಜಯಲಕ್ಷ್ಮಿ, ಕೀರ್ತಿಲಕ್ಷ್ಮಿ ವಿಜಯಲಕ್ಷ್ಮಿ ದಿನವೂ ನಿನ್ನ ಗುಣಗಾನ ಮಾಡುತ್ತಿರೆ ನಾ ಹೇಗೆ ಬಣ್ಣಿಸಲಿ ಓ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲಿ ನಿನ್ನ ಲಕ್ಷಣವ, ನಿನ್ನ ಸಾಹಸವ, ನಿನ್ನ ಲಕ್ಷಣವ, ನಿನ್ನ ಸಾಹಸವ, ನಿನ್ನ ಲಕ್ಷಣವ, ನಿನ್ನ ಸಾಹಸವ ಶಿವನೇ ಕಂಡು ಬೆರಗಾಗಿ ನಿಲ್ತಿರಲು ನಾ ಹೇಗೆ ಬಣ್ಣಿಸಲಿ ಓ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲಿ. ನಾ ಹೇಗೆ ಬಣ್ಣಿಸಲೇ ಓ ದಾನವೇಂದ್ರ, ನಾ ಹೇಗೆ ಬಣ್ಣಿಸಲೇ.
ಚೆಂಡಾಡಿ ಅಷ್ಟ ಐಶ್ವರ್ಯಗಳನ್ನೊಡಗೂಡಿ ಭುವನವೇ ಬೆರಗಾಡುವಂತೆ ರಾಜ್ಯಭಾಳ ಮಾಡುತ್ತಿರುವ ಈ ಹಿರಣ್ಯಕಶಿಪುಗೆ ಅದ್ಯಾರು ಸಾಟಿ? ಅಣ್ಣ, ನಿನ್ನ ಪ್ರತಾಪಕ್ಕೆ ಹೆದುರಿಲ್ಲ, ನಿನ್ನ ಸಾಹಸಕ್ಕೆ ಹೆಣೆ ಇಲ್ಲ, ನಿನ್ನ ವೈಭವಕ್ಕೆ ಸಾಟಿ ಇಲ್ಲ. ಎಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ. ಏಕೆ ಏಕೆ ಹಿರಣ್ಯಾಕ್ಷ? ಸಪ್ತ ಪಾತಾಳಗಳು ನಿನ್ನ ಪಾದದಡಿಯಲ್ಲಿರಬೇಕು. ನಮ್ಮ ಪಾದದಡಿಯಲ್ಲಿ? ಹೌದು ಹೌದು. ಮೂರು ಲೋಕವೇ ನಿನ್ನ ಮುಷ್ಟಿಯಲ್ಲಿರಬೇಕು. ಮೂರ ಲೋಕಗಳು ನಮ್ಮ ಮುಷ್ಟಿಯಲ್ಲಿರಬೇಕು. ಹೌದು ಹೌದು. ಸುರಲೋಕವೇ ಸತ್ತು ಬಿದ್ದಿರಬೇಕು. ಸುರಲೋಕವು ಸತ್ತು ಬಿದ್ದಿರಬೇಕು. ದಿಕ್ಪಾಲಕರು ನಮ್ಮ ಅರಮನೆಯ ದ್ವಾರಪಾಲಕರಾಗಿರಬೇಕು. ನಮ್ಮ ಅರಮನೆಯ ದ್ವಾರಪಾಲಕರು? ಹೌದು ಹೌದು ಸಹೋದರ. ಅಷ್ಟೇ ಅಲ್ಲ, ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪವೃಕ್ಷದಡಿ ಮಲಗಿರುವ ನಿನ್ನನ್ನು ಆ ಸಚಿಪತಿಯು ಏದರಿ ಪೂಜಿಸಬೇಕು. ಎದರಿ ಪೂಜಿಸಬೇಕು? ಎದರಿ ಪೂಜಿಸಬೇಕು? ಅಪ್ಪಣೆ ಕೊಡುವಣ್ಣ, ನನ್ನ ಪ್ರಾಣವನ್ನಾದರೂ ಬಲಿ ಕೊಟ್ಟು ಈ ಕಾರ್ಯವನ್ನು ಸಾಧಿಸಿ ಬರುತ್ತೇನೆ. ಬೇಡ ಸಹೋದರ, ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ಇದ್ಯಾವುದು ನನಗೆ ಹೆಚ್ಚಲ್ಲ. ಇವೆಲ್ಲ ತೃಣಕ್ಕೆ ಸಮಾನ. ನೀನೊಬ್ಬನಿದ್ದರೆ ಸಾಕು, ಮೂರು ಲೋಕಗಳು ಇದ್ದ ಹಾಗೆ. ಏ ಕಣ್ಣ, ನನ್ನ ಪರಾಕ್ರಮದ ಮೇಲೆ ನಿನಗೆ ಶಂಕೆ? ಸೃಷ್ಟಿಯ ಯಾವ ಮಾಸಕ್ತಿಯ ಎದುರಾದರೂ ಒಟ್ಟಡಗಿಸುವ ದಿಟ್ಟತನವಿದೆ ನನ್ನಲ್ಲಿ. ಅದನ್ನು ನಾನು ಬಲ್ಲೆನು ಸಹೋದರ. ಉಗ್ರನಾದರೆ ಪ್ರಳಯ ರುದ್ರನನ್ನು ನಡುಗಿಸಿ ಮೃತ್ಯು ದೇವತೆಗೆ ಮೃತ್ಯುವಾಗಿ ವಿಜೃಂಭಿಸಬಲ್ಲ ಈ ಹಿರಣ್ಯಾಕ್ಷ. ಉಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ. ಕಾಲನೋತ್ಸಾಹದಿಂದ ಕುದಿಯುತ್ತಿರುವ ಈ ಕೈಗಳಿಗೆ ನಿರಾಸೆ ಮಾಡಬೇಡ. ಅಪ್ಪಣೆ ಕೊಡುವಣ್ಣ. ಧೀರನ, ರಣ ಧೀರನ, ಧೀರನ, ರಣ ಧೀರನ, ಧೀರನ, ಹಿರಣ್ಯಾಕ್ಷನ. ಸುರಲೋಕವ ಬರದಿ ಸಾಧು ತರುವೆನ, ದೇವೇಂದ್ರ ನೆರೆಯ ಸೀಳಿ ಬರುವೆನ. ಸುರಲೋಕವ ಬರದಿ ಸಾಧು ತರುವೆನ, ದೇವೇಂದ್ರ ನೆರೆಯ ಸೀಳಿ ಬರುವೆನ. ಧೀರನ, ರಣ ಧೀರನ, ಧೀರನ, ಹಿರಣ್ಯಾಕ್ಷನ. ಪಾಪಿಸುರರ ಹೊಗಿದು ಸಿಗಿದು ಬಿಡುವೆನ, ಹೇಡಿಗಳದೆ ಕರಿದು ಮುರಿದು ಎಸೆವೆನ. ಪಾಪಿಸುರರ ಹೊಗಿದು ಸಿಗಿದು ಬಿಡುವೆನ, ಹೇಡಿಗಳದೆಯ ಕರಿದು ಮುರಿದು ಎಸೆವೆನ. ಅಣ್ಣ ನಿನ್ನ ಹಾಗೆಯೇ ಸಿದ್ಧನ, ಅಣ್ಣ ನಿನ್ನ ಹಾಗೆಯೇ ಸಿದ್ಧನ. ವೈರಿಗಳ ಗೆದ್ದು ನಾ ಬರುವೆನ. ಧೀರನ, ರಣ ಧೀರನ, ಧೀರನ, ಹಿರಣ್ಯಾಕ್ಷನ. ಬೇಡ ಸಹೋದರ, ಹೋಗಿ ಬಾ ಸಹೋದರ. ದಿಗ್ವಿಜಯಶಾಲಿಯಾಗಿ ಹಿಂದಿರುಗು. ಮೆಚ್ಚಿದೆ ಸಹೋದರ, ಮೆಚ್ಚಿದೆ. ದಾನವ ವಿರೋಧಿಗಳು ಯಾರೇ ಆಗಿರಲಿ, ತಪ್ಪು ಮಾಡಲಿ ಮಾಡದಿರಲಿ, ಕಾಡಿಸು, ಪೀಡಿಸು, ಉನ್ಮತ್ತರಾದವರನ್ನು ದಂಡಿಸು, ಎದುರಾದವರನ್ನು ಸಂಹರಿಸು. ನಿನ್ನ ಪ್ರತಾಪವನ್ನು ಎಲ್ಲೆಡೆ ತೋರಿಸು.
ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು. ಅಣ್ಣ, ನಿನ್ನ ದಿಟ್ಟ ನುಡಿಯಿಂದ ಹುಟ್ಟಿತು ಆ ಸುರನನ್ನು ಸುಟ್ಟು ಬಿಡುವ ದ್ವೇಷಾಗ್ನಿಯು ನನ್ನೆದೊಳಗೆ. ಬಿಡಲಾರೆ ಬಿಡಲಾರೆ, ಆ ದಾನವ ವೈರಿಗಳನ್ನು ಎಂದಿಗೂ ಬಿಡಲಾರೆ, ಎಂದಿಗೂ ಉಳಿಸಲಾರೆ. ನಾವೇ ಸೂರರು, ನಾವೇ ಧೀರರು, ನಾವೇ ಪ್ರಚಂಡರು, ಹೊಟ್ಟೆಯೊಳಗಿಂದ ಜಟ್ಟಿಗಳಾಗಿ ಹುಟ್ಟಿದ್ದೇವೆ. ಬ್ರಹ್ಮ ಸೃಷ್ಟಿಯನ್ನೇ ನಡೆಸಿದ್ದೇವೆ, ಪೌರುಷದಿಂದ ಸಾಮ್ರಾಜ್ಯಕ್ಕೆ ಕಟ್ಟಿದ್ದೇವೆ. ಭುಜ ತಟ್ಟಿ ಎದೆ ಮೆಟ್ಟಿ ಕದನಕ್ಕೆ ನಿಲ್ಲಿಸಿದ್ದೇವೆ. ನಾವೇ ಪ್ರಬಲರು, ನಾವೇ ಅಜಯರು, ನಾವೇ ಜಗಮಲ್ಲರು. ಸಹೋದರ, ಅಣ್ಣ ನೀನೇ ಎಲ್ಲವೂ ನೀನೇ, ಲೋಕನಾಯಕ ನಾರಾಯಣ. ಎಲ್ಲ ನೀನೇ, ಎಲ್ಲವೂ ನೀನೇ, ಲೋಕನಾಯಕ ನಾರಾಯಣ. ಅಗಣಿತ ಮಹಿಮಾ ಭಕ್ತ ಪರಂಧಾಮ, ಅಗಣಿತ ಮಹಿಮಾ ಭಕ್ತ ಪರಂಧಾಮ. ನಿಗಮಗ ಸನ್ನಿಧ ಪದನಿದ ಮಗರೇ, ನಿಗಮಗ ಸನ್ನಿಧ. ನಿನ್ನ ವಿನೋದವು ನಿನ್ನ ವಿಲಾಸವ ಹಾಡುವ ಬೊಂಬೆ ನಾನಯ್ಯ. ಎಲ್ಲ ನೀನೇ, ಎಲ್ಲವೂ ನೀನೇ, ಲೋಕನಾಯಕ ನಾರಾಯಣ. ಸತ್ಯ ಕಾಮ ಸತ್ಯ ರೂಪ ಸತ್ಯ ಪೂರ್ಣನೆ ಗೋವಿಂದನೇ. ಸತ್ಯ ಕಾಮ ಸತ್ಯ ರೂಪ ಸತ್ಯ ಪೂರ್ಣನೆ ಗೋವಿಂದನೇ. ನೀನೆ ಜಗದ ಮೂಲಧಾರ, ಏನು ಸ್ವಾಮಿ ಈ ಲೀಲಾ. ನೀನೆ ಜಗದ ಸೂತ್ರಧಾರ, ಏನು ಸ್ವಾಮಿ ಈ ಲೀಲಾ. ನೀನೆ ರಕ್ಷಕನು, ನೀನೆ ಶಿಕ್ಷಕನು, ನೀನೆ ಆಧಾರನು. ನೀನೆ ರಕ್ಷಕನು, ನೀನೆ ಶಿಕ್ಷಕನು, ನೀನೆ ಆಧಾರನು. ದೇವಾದಿ ದೇವ ಮಹಾಪ್ರಭು, ದೇವಾದಿ ದೇವ ಮಹಾಪ್ರಭು. ಆದಿ ಅಂತ್ಯನೆ ನಾರಾಯಣ, ಆದಿ ಅಂತ್ಯನೆ ನಾರಾಯಣ. ಜಗ ಜಡೆಯ ಜಗದೀಶ ವೈಕುಂಠವಾಸ, ಆದಿ ಅಂತ್ಯನೆ ನಾರಾಯಣ. ನಿಸಪ ಮಗರಿಸ ನಿಗಮ ಬರಿಸ, ನಿದಪ ಮಗರಿಸ ನಿಸಗಮ ಬರಿಸ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ. ಶ್ರೀಶೇಷ ಶಯನ ನಾರಾಯಣ, ಶ್ರೀಶೇಷ ಶಯನ ನಾರಾಯಣ. ತಾಗುತ ಕುಂದರಿ ತಗುಂದರಿ ಗಿಡತಿದ ಕನನ ದಿಂತ ದಿರನ ದಿರಪಮ. ತಾಗುಟ ಕುಂದರಿ ತಗಿಂದರಿ ಗಿಡತಿದ ಕನನ ದಿಂತ ದಿರನ ದಿರಪ. ತಗದಿಮಿ ತಗದಿಮಿ ತತ್ತಿಂಗಿಣ ತೊಂ, ತಗ
ತಗದಿಮಿ ತಗದಿಮಿ ತದ್ದಿಂಗಿಣತಂ ತದಿಗಿಣತಂ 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 ಸರಿ ಗ ಮ ಪದ ನಿ ಸ ಎಲ್ಲ ನೀನೆ ಎಲ್ಲವೂ ನೀನೆ ಲೋಕನಾಯಕ ನಾರಾಯಣ ನಾರಾಯಣ ಪ್ರಭೋ ನಾರಾಯಣ ನಾರಾಯಣ ನಾರಾಯಣ. ಅಣ್ಣನ ಆಣತಿಯಂತೆ ಹಿರಣ್ಯಾಕ್ಷನು ದಿಗ್ವಿಜಯಕ್ಕೆ ಹೊರಟಿದ್ದಾನೆ. ಯಾವ ಯಾವ ಲೋಕಗಳ ಮೇಲೆ ದಾಳಿ ಮಾಡಿ ಏನು ಅನಾಹುತ ಮಾಡುವನು. ಇರಲಿ, ನಾನು ಅವನು ಈ ಕಾರ್ಯದಲ್ಲಿ ವಿಚಲಿತನಾಗುವಂತೆ ಮಾಡುವೆನು. ಕ್ಷೀರಸಾಗರದಿ ನಗುತ್ತ ನಲಿವ ದೊರೆಯೇ ಕ್ಷೀರಸಾಗರದಿ ನಗುತ್ತ ನಲಿವ ದೊರೆಯೇ ಶ್ರೀಹರಿಯೇ ಶ್ರೀನಿಧಿಯೇ ಶ್ರೀಹರಿಯೇ ಶ್ರೀನಿಧಿಯೇ ನಿನ್ನ ಲೀಲಾ ವಿನೋದ ವಿಲಾಸವಿದೆ ಕ್ಷೀರಸಾಗರದಿ ನಗುತ್ತ ನಲಿವ ದೊರೆಯೇ. ಪ್ರಣವ ಭಕ್ತ ಪಾಲ ಗನಗಾನ ಲೀಲಲೋಲ ಪ್ರಣವ ಭಕ್ತ ಬಾಲ ಗನಗಾನ ಲೀಲಲೋಲ ಜಯ ಶ್ಯಾಮಲ ಜಯ ಕೋಮಲ ಜಯ ಕಮಲ ಜಯ ಶ್ಯಾಮಲ ಜಯ ಪೀತಾಂಬರಧರ ಶೋಭಿತ ಸುಂದರ ಕ್ಷೀರಸಾಗರದಿ ನಗುತ್ತ ನಲಿವ ದೊರೆಯೇ ಶ್ರೀಹರಿಯೇ ಶ್ರೀನಿಧಿಯೇ ಶ್ರೀಹರಿಯೇ ಶ್ರೀನಿಧಿಯೇ ನಿನ್ನ ಲೀಲಾ ವಿನೋದ ವಿಲಾಸವಿದೆ ಕ್ಷೀರಸಾಗರದಿ ನಗುತ್ತ ನಲಿವ ದೊರೆಯೇ ದೊರೆಯೇ. ನಾರಾಯಣ ನಾರಾಯಣ. ಜನಗಳ ಆರಾಟ ನಿಲ್ಲಿಸುವೆ ವೈರಿ ಜನಗಳ ಆರಾಟ ಬಲು ಆರಾಟ ಆರಾಟ ನಿಲ್ಲಿಸುವೆ ವೈರಿ ಜನಗಳ ಕೆಟ್ಟ ಸುರರ ಅಟ್ಟಹಾಸ ಮೆಟ್ಟಿ ಮೆರವೆ ನೀಗಲೇ ಕೆಟ್ಟ ಸುರರ ಅಟ್ಟಹಾಸ ಮೆಟ್ಟಿ ಮೆರವೆ ನೀಗಲೇ ಸುರಲೋಕಕ್ಕೆ ದಾಳಿ ಇಟ್ಟು ಹೋರಾಡುವ ನೀಗಲೇ ಸುರಲೋಕಕ್ಕೆ ದಾಳಿ ಇಟ್ಟು ಹೋರಾಡುವ ನೀಗಲೇ ನನಗಾರು ಸಾಟಿಯಲ್ಲ ಎದುರು ನಿಲ್ಲ ಧೀರವಿಲ್ಲ ನನಗಾರು ಸಾಟಿಯಲ್ಲ ಎದುರು ನಿಲ್ಲ ಧೀರವಿಲ್ಲ ಗುಡುಗುಡುಗಿಸಿ ಆರ್ಭಟಿಸಿ ಲೋಕಗಳ ತುಳಿಯುವೆ ಗುಡುಗುಡುಗಿಸಿ ಆರ್ಭಟಿಸಿ ಲೋಕಗಳ ತುಳಿಯುವೆ ಆರಾಟ ಅದು ಆರಾಟ ಆರಾಟ ನಿಲ್ಲಿಸುವೆ ವೈರಿ ಜನಗಳ ಆರಾಟ ನಿಲ್ಲಿಸುವೆ ವೈರಿ ಜನಗಳ ಆರಾಟ ನಿಲ್ಲಿಸುವೆ ವೈರಿ ಜನಗಳ. ನನ್ನ ಮನದಂತರಾಳದಲ್ಲಿ ಆರ್ಭಟಿಸುತ್ತಿದೆ ಸೇಡಿನ ಜ್ವಾಲೆ, ಅಂತರಾಳದಲ್ಲಿ ಅಪ್ಪಳಿಸಿದೆ ದ್ವೇಷದ ಅಲೆ. ಉಕ್ಕುತ್ತಿರುವ ಈ ನನ್ನ ಬಾಹುಬಲದ ಮುಂದೆ ನಿಲ್ಲಬಲ್ಲ ಧೀರನು ಸೂರನು ಈ ತ್ರಿಭುವನದಲ್ಲಿ ಅವನಾವನಿರುವನು ಇದ್ದರೂ ನನ್ನೊಡನೆ ಹೋರಾಡಬಲ್ಲನೆ? ಹೋರಾಡಿದರು ಈ ದೈತ್ಯ ಪ್ರಚಂಡನನ್ನು ಗೆಲ್ಲಬಲ್ಲನೆ? ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷ ಕಲಾ ಚತುರ ಇವರು ಅಧೀರರು, ಹೋರಾಟಕ್ಕೂ ಅನರ್ಹರು.
ಇನ್ನು ಅಮೃತ ಕುಡಿದು ಅಮರರೆಂದು ಮೆರೆಯುತ್ತಿರುವ ಆಸುರರ ಅಟ್ಟಹಾಸವನ್ನು ಮೆಟ್ಟಿ ಅವರ ಹುಟ್ಟಡಗಿಸಿ ಸೆರೆ ಕಟ್ಟುತ್ತೇನೆ. ಸ್ವರ್ಗ, ಮರ್ತ್ಯ, ಪಾತಾಳ ಲೋಕಗಳನ್ನು ಗೆದ್ದು ನಮ್ಮಣ್ಣನನ್ನು 3 ಲೋಕಕ್ಕೆ ಸಾರ್ವಭೌಮನಾಗಿ ಮೆರೆಸುತ್ತೇನೆ. ಇದೇ ನನ್ನ ಛಲ. ಇದೇ ನನ್ನ ಬಲ. ನನ್ನ ಮಾತೆ ಅಚಲ. ದೇವಿಜಾದ ಮರ ಮದವ ಮುರಿವೆನು. ದೇವಿಜಾದ ಮರ ಮದವ ಮುರಿವೆನು. ದೃಢನಾಣೆ ಬಿಡಲಾರೆ ಆ ಕಡು ವೈರಿಗಳ. ದೃಢನಾಣೆ ಬಿಡಲಾರೆ ಆ ಕಡು ವೈರಿಗಳ. ದೇವಿಜಾದ ಮರ ಮದವ ಮುರಿವೆನು. ಹರಿಯೇ ಆಗಲಿ ಅವನು ಅಜನೆ ಆಗಲಿ, ಸುರರೇ ಆಗಲಿ ನರರೇ ಆಗಲಿ. ಹರಿಯೇ ಆಗಲಿ ಅವನು ಅಜನೆ ಆಗಲಿ, ಸುರರೇ ಆಗಲಿ ನರರೇ ಆಗಲಿ. ಬಿಡದೆ ಶಿರವ ಕಡಿದು ಪಿಡಿದು ಎಸೆದು ಬಿಡುವೆನು. ಬಿಡದೆ ಶಿರವ ಕಡಿದು ಪಿಡಿದು ಎಸೆದು ಬಿಡುವೆನು. ತಿರುಗಿ ಹದಮರ ಮರವ ಮುರಿವೆನು. ದೃಢನಾಣೆ ಬಿಡಲಾರೆ ಆ ಕಡು ವೈರಿಗಳ. ಆ ಕಡು ವೈರಿಗಳ. ಆ ಕಡು ವೈರಿಗಳ. ಓಂ ಅಗ್ನಿಯೇ ಇದಂ ವಿಷ್ಣುವೇ ಸ್ವಾಹ ನಾರಾಯಣ ಸ್ವಾಹ ಹರಿಯೇ ಸ್ವಾಹ. ಹಿರಣ್ಯಾಕ್ಷ, ಹಿರಣ್ಯಾಕ್ಷ, ಏನೀ ಅಟ್ಟಹಾಸ, ಏಕೀ ಆಕ್ರೋಶ? ಕೌನೋತ್ಸಾಹ ಬಾಳ! ನಾನು ನಿನ್ನೊಡನೆ ಹೋರಾಡಬೇಕು. ಈ ಹುಚ್ಚು ಆಸೆ ಏಕೆ ದಾನವ? ಲೆಕ್ಕವಿಲ್ಲದಷ್ಟು ಅಶ್ವಮೇಧ ಯಾಗಗಳನ್ನು ಮಾಡಿ ಅಜಯನಾಗಿ ಬಿರಿದು ಪಡೆದಿರುವೆ. ಅದಕ್ಕೆ ನನ್ನ ಎದುರಾಳಿಯಾಗಿ ನಿನ್ನನ್ನೇ ಹಾರಿಸಿರುವುದು. ಅದೆಲ್ಲ ಮುಗಿದು ಹೋದ ಕತೆ. ಈಗ ನನ್ನಲ್ಲಿ ಯುದ್ಧೋತ್ಸಾಹವಿಲ್ಲ. ಅದನ್ನು ನಾನು ನಂಬುವುದಿಲ್ಲ. ಈಗ ನೀನು ನನ್ನೊಡನೆ ಹೋರಾಡುವೆಯೋ ಇಲ್ಲ ಏ ನನ್ನ ಗದೆಯಿಂದ? ಹಿರಣ್ಯಾಕ್ಷ, ಏನೇ ಉದ್ದಟತನ? ನಿನಗೆ ಯುದ್ಧ ಮಾಡಬೇಕೆಂಬ ಹಠವಿದ್ದರೆ ನಿನಗೆ ಸರಿಸಮನಾದ ವೀರರೊಂದಿಗೆ ಹೋರಾಡು. ನನಗೆ ಸರಿಸಮನಾದ ವೀರ ಯಾರವನು? ಅವನೇ ಶ್ರೀಮನ್ನಾರಾಯಣ. ಓ ನಾರಾಯಣ! ಓ ನಾರಾಯಣನು ನಾನು ನೋಡಿಕೊಳ್ಳುತ್ತೇನೆ. ಕಿಂಕರರೇ, ವಾನಲೋಕವನ್ನು ಧ್ವಂಸ ಮಾಡಿಬಿಡಿ. ಎಲ್ಲರೂ ಪಲಾಯನ ಮಾಡಿದರು. ಈ ದೈತ್ಯನ ಆರ್ಭಟಕ್ಕೆ ಹೆದರಿ ಎಲ್ಲರೂ ಓಡಿ ಹೋದರು. ಸರ್ವಸಕ್ತನಾಗಿ ಶಕ್ತಿ ಸಾಮರ್ಥ್ಯದಲ್ಲಿ ಅಚಲ ಆಸಕ್ತಿ ಉಳ್ಳವನಾಗಿ ಸೋಣಿತಾಪುರದ ಶೌರ್ಯವಂತರಾಗಿ ಅಪೂರ್ವ ಅದ್ವಿತೀಯ ಅಸುರ ಸಾಮ್ರಾಜ್ಯದ ಅನರ್ಘ್ಯ ರತ್ನಗಳಾಗಿ ಅಸಮಾನ ಅದಿತಿಯ ಮಕ್ಕಳಾಗಿ ಮೆರೆಯುತ್ತಿರುವ ಈ ದೈತ್ಯದಾನವರನ್ನು ಕೆಣಕುವ ಗುಂಡಿಗೆಯ ದರ್ಪ ಯಾವ ಗಂಡಿಗಿದೆ? ಬ್ರಹ್ಮಾಂಡವನ್ನೇ ನಡಗಿಸುವ ಶಕ್ತಿ ಸಾಮರ್ಥ್ಯ ಕೆಚ್ಚದೆ ಈ ದೈತ್ಯದಾನವರದ ನಮಗಿದೆ. ಕಾದನಕ್ಕೆ ಕಾಲ್ಕೆರೆದು ನಿಂತವೆಂದರೆ ಶತ್ರುಗಳ ದಡಗಿಸಿ ಸರ್ವನಾಶ ಮಾಡುವ ಶಕ್ತಿ ಈ ದೈತ್ಯದಾನವರಾದ ನಮಗಿದೆ. ಅಂದ ಮೇಲೆ ಎಲ್ಲ ದುಷ್ಟ ದೇವತೆಗಳ
ನಿನ್ನಿಷ್ಟದಂತೆ ನಡೆಯುವ ಈ ಸೃಷ್ಟಿ ಸಮರ್ಥತೆಯನ್ನು ಇನ್ನು ಮುಂದೆ ನನ್ನ ಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ. ಹರಿಯ ಆಗಲಿ, ಆಚನೆ ಆಗಲಿ, ಸುರ ನರ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಸದಿ ಯಾರೇ ಆಗಲಿ, ಎದುರಾಡಿದರೆ ಧಿಕ್ಕರಿಸಿ ಸೊಕ್ಕು ಮುರಿಯುತ್ತೇನೆ. ದಶ ದಿಕ್ಕುಗಳನ್ನು ಶೋಧಿಸಿ ಬರುತ್ತೇನೆ. ಅದಕ್ಕಾಗಿಯೇ ದಿಗ್ವಿಜಯ, ಅದಕ್ಕಾಗಿಯೇ ದಿಗ್ವಿಜಯ. ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ, ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ. ಹರಿಗಳ ಹೃದಯವ ತಳಮಳಗೊಳಿಸುತ್ತ ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ. ದಿಕ್ಪಾಲಕರ ಧಿಕ್ಕರಿಸಿ ದಿವಿಜರೆಲ್ಲರನ್ನು ಕಂಗೆಡಿಸಿ ಯಕ್ಷ ಕಿನ್ನರರ ಸೊಕ್ಕಿಳಿಸಿ ದೇವ ಗಂಧರ್ವರ ವಧಿಸಿ ಗರ್ಜಿಸಿ ಮರ್ಜಿಸಿ ಅಧಮರ ಅಡಗಿಸಿ ಗರ್ಜಿಸಿ ಮರ್ಜಿಸಿ ಅಧಮರ ಅಡಗಿಸಿ ಆರ್ಭಟಿಸಿನ ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ. ಹರಿಗಳ ಹೃದಯವ ತಳಮಳಗೊಳಿಸುತ್ತ ಬ್ರಹ್ಮಾಂಡವನ್ನು ತರ ತರ ನಡುಗಿಸುವೆ, ತರ ತರ ನಡುಗಿಸುವೆ, ತರ ತರ ನಡುಗಿಸುವೆ. ಕಮಲ ನಯನ ಕಮಲ ವದನ ಕಮಲ ನಯನ ಕಮಲ ವದನ ಕಮಲ ರಮಣ ನಾರಾಯಣ ಕಮಲ ರಮಣ ನಾರಾಯಣ ಕಮಲ ನಯನ ಕಮಲ ವದನ. ಲೋಕದ ನಾಟಕಕ್ಕೆ ನೀ ಸೂತ್ರಧಾರಿ, ನಿನ್ನ ಗುಣಗಾನ ಮಾಡಲು ನಾ ಪಾತ್ರಧಾರಿ. ನಾ ಬರಿಯ ವೀಣೆ ವೈಣಿಕನು ನೀನು, ನೀ ನುಡಿಸಿದಂತೆ ಹಾಡುವೆನು ನಾನು ನಾನು. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕ್ತರ ಹೃದಯದಿ ನಲಿದಾಡಿ ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಭಕ್ತರ ಹೃದಯದಿ ನಲಿದಾಡಿ ಕರೆದರೆ ಬರುವ ಅಭಯವ ಕೊಡುವ, ಕರೆದರೆ ಬರುವ ಅಭಯವ ಕೊಡುವ ಕೈವತ್ತನೆ ಕರುಣಾಳು ತಂದೆ. ಶ್ರೀವತ್ಸನೆ ಕರುಣಾಳು ತಂದೆ. ಕಮಲ ನಯನ ಕಮಲ ವದನ ಕಮಲ ರಮಣ ಕಮಲ ವದನ ಕಮಲ ರಮಣ ನಾರಾಯಣ ಕಮಲ ರಮಣ ನಾರಾಯಣ ಕಮಲ ನಯನ ಕಮಲ ವದನ. ಯಾರು ಯಾರದು? ಓಹೋ, ನಮ್ಮ ಪರಿಚಯವು ನಿಮಗಿಲ್ಲವೇ? ಓ ಹಿರಣ್ಯಾಕ್ಷ, ಇಷ್ಟೊಂದು ಆತುರವಾಗಿ ಹೋಗುತ್ತಿದ್ದರೆ ಹಿರಣ್ಯಾಕ್ಷ. ಆ ಕಶ್ಯಪ್ಪನ ಸೋದರ, ಸೋಣಿತಾಪುರದ ಧೀರ, ಭೂಮಂಡಲಾಧೀಶ, ಈ ಪ್ರಚಂಡ ಹಿರಣ್ಯಾಕ್ಷ. ಅಲ್ಲಯ್ಯ, ಇಷ್ಟೊಂದು ಆತುರವಾಗಿ ಹೋಗುತ್ತಿದ್ದರೆ ಹೇಗಪ್ಪ ತಿಳಿಯುವುದು? ಅದಿರಲಿ, ಎಲ್ಲಿಗೆ ಪಯಣ? ವೈಕುಂಠಕ್ಕೆ ಬರ್ತೀರಾ? ಯಾಕೆ? ಆ ಹರಿಯನ್ನು ಈ ಹಿರಣ್ಯಾಕ್ಷ
ಸೆಗೆದು ಹಾಕುವುದನ್ನು ಕಣ್ಣಾರ ನೋಡುವುದಕ್ಕೆ. ಓಹೋ, ನಿನಗೆ ಕೈಯ ಬಂತು ಇದ್ರ ಬುದ್ಧಿ. ಏನಂತೀರಿ? ಮತ್ತಿನ್ನೇನಯ್ಯ, ಇಂತಹ ಲೋಕ ಕಲ್ಯಾಣ ಕಾರ್ಯಕ್ಕೆ ಹೊರಟಿರುವಾಗ ನಮ್ಮಂಥವರ ಸಲಹೆ ಕೇಳಬಾರದೆ? ಇದು ದುರ್ಬುದ್ಧಿ ಅಲ್ಲವೇ? ಏನು ನಿಮ್ಮ ಸಲಹೆ? ಆ ಶ್ರೀಪತಿ ಮಹಾಮಾಯಾವಿ. ನಾವು ದಾನವರು, ಅವರಿಗಿಂತಲೂ ಮಾಯಾವಿಗಳು. ಅವನು ಆದಿದೇವ ಕಣಯ್ಯ. ಅದಕ್ಕೆ ಅವನನ್ನ ಅಂತ್ಯದೇವನಾಗಿ ಮಾಡಲು ಹೊರಟಿರುವುದು ಕಣಯ್ಯ. ಹಿರಣ್ಯಾಕ್ಷ ಅವನು ಅಚ್ಯುತ. ಈ ನನ್ನ ಗದೆಯಿಂದ ಅಪ್ಪಳಿಸಿದರೆ ಅವನು ಚ್ಯುತ. ದೊಡ್ಡವರ ಮಾತು ಕೇಳಿದರೆ ಕ್ಷೇಮ. ಯಾರು ದೊಡ್ಡವನು? ನಾನೇ. ಎತ್ತಿನಲ್ಲಿ ಶಕ್ತಿಯಲ್ಲಿ ನೀನೆ. ಹಾಗೆ ಹೇಳಿ. ಹಿರಣ್ಯಾಕ್ಷ, ಎದುರಾಳಿಯು ರೋಷಾವೇಶದ ಎದುರಾದಾಗಲೇ ಯುದ್ಧದ ಸೊಗಸು. ಶೇಷಶಾಹಿಯಾಗಿ ಮಲಗಿರುವ ಆ ವಿಷ್ಣುವಿಗೆ ಕೋಪವೇ ಇಲ್ಲವೇ? ಹೊಸ ವಿಷಯ. ನಾರದರೆ ಅವನಿಗೆ ಕೋಪ ಬರುವಂತೆ ಏನು ಮಾಡಬೇಕು? ಹಾಗೆ ಬಾ ದಾರಿಗೆ. ಮಹಾವೀರ, ನಿನಗೆ ಅತ್ಯಂತ ಪ್ರಿಯರಾದವರಾರು? ನೀವೇ. ನಾನೇ. ಬಹಳ ಸಂತೋಷ. ನನ್ನನ್ನು ಬಿಟ್ಟರೆ? ನನ್ನ ತಾಯಿ. ನಿನ್ನ ತಾಯಿಯನ್ನು ಬಿಟ್ಟರೆ? ನನ್ನ ತಂದೆ. ನಿನ್ನ ತಂದೆಯನ್ನು ಬಿಟ್ಟರೆ? ನಮ್ಮ ಅಣ್ಣ. ನಿಮ್ಮ ಅಣ್ಣನನ್ನು ಬಿಟ್ಟರೆ? ನನ್ನ ಪತ್ನಿ. ನಿನ್ನ ಪತ್ನಿಯನ್ನು? ನಿನ್ನ ಪತ್ನಿಯನ್ನು ಯಾರಾದರೂ ಒಂದು ವೇಳೆ ಕೆಣಕಿದರೆ? ಅಪ್ಪಳಿಸಿ ಬಿಡುತ್ತೇನೆ. ಇಲ್ಲಾರಯ್ಯ ಇದ್ದಾರೆ, ನಿನ್ನ ಪತ್ನಿಯನ್ನು ಕೆಣಕಿದರೆ ಅಂತ ಒಂದು ಮಾತು ಹೇಳಿದೆ ಅಷ್ಟೇ. ನೋಡಿದ್ಯಾ ನಿನಗೆಷ್ಟೊಂದು ರೋಷ ವೇಷ ಬಂತು. ನೀನು ಹೀಗೆ ಆ ವಿಷ್ಣುವಿನ ಪತ್ನಿಯನ್ನು ಕೆಣಕಿದರೆ ಅವನಿಗೂ ರೋಷ ವೇಷ ಬಂದು ಆಗ ನಿಮ್ಮಿಬ್ಬರ ಕಾಳಗ. ಬಲೆಯನಾರಾದರೆ ಬ್ರಹ್ಮಚಾರಿಗಳಾಗಿದ್ದರು ಅದೆಷ್ಟೋ ವಿಷಯಗಳನ್ನು ತಿಳಿದುಕೊಂಡಿರುವಿರಿ. ನಾರಾಯಣ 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 ಎಲ್ಲಿದ್ದಾನೆ ಆ ನಾರಾಯಣನ ಹೆಂಡತಿ? ಬೇಗ ಹೇಳಿ. ಸ್ವಲ್ಪ ನಿಧಾನಿಸಯ್ಯ, ಯೋಚಿಸಬೇಡವೇ? ಒಬ್ಬಳು ಅವನ ವಕ್ಷಸ್ಥಳದಿದ್ದಾಳೆ, ಶ್ರೀದೇವಿ. ಪ್ರಯೋಜನವಿಲ್ಲ. ಅದು ಭೂದೇವಿ. ಬರೇ ಮೆಚ್ಚಿದೆ ನಾರದರೆ ನಿಮ್ಮ ಜಾಣತನಕ್ಕೆ. ಭೂದೇವಿ ಹೋಗು ಮದಾಂಧ, ನಿನ್ನ ಅಂತ್ಯಕಾಲ ಸಮೀಪಿಸಿದೆ. ದುಷ್ಟರನು ಶಿಷ್ಟರನು ತಂದವನು ನೀನೇ, ಅಳಿಸುವುದು ನಗಿಸುವುದು ಎಲ್ಲವೂ ನೀನೇ, ಭಕ್ತಿ ಕೊಡುವನು ನೀನೇ, ಮುಕ್ತಿ ಕೊಡುವನು ನೀನೇ, ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ ನೀನೇ. ಕರುವದಿ ಮದಿಸಿದ ದಾನವರು ಮದ ಬೇರುತ ಮೆರೆಯುತ ಗರ್ಜಿಸಲು, ಗರ್ವದಿ ಮದೆಯುತ ಗರ್ಜಿಸಲು, ಮದ ಬೇರುತ ಮೆರೆಯುತ ಗರ್ಜಿಸಲು, ದುರುಳರ ಅಳಿಸಿ ಜಯವನು ಗಳಿಸಿ, ದುರುಳರ ಅಳಿಸಿ ಜಯವನು ಗಳಿಸಿ, ಕಾಪಾಡುವ ಕರುಣಾಳು ನೀನೆ, ಕಾಪಾಡುವ ಕರುಣಾಳು ನೀನೆ, ಕಮಲ ನಯನ ಕಮಲ ವದನ, ಕಮಲ ನಯನ ಕಮಲ ವದನ, ಕಮಲ ರಮಣ ನಾರಾಯಣ.
ಶ್ರೀಹರಿ ಎಷ್ಟು ಬೇಗನೆ ಮಾಯವಾದಳು ಬಲ ತೊತ್ತಿನ ಮಗಳೇ. ನನ್ನ ಎದುರಿನಲ್ಲಿ ನಿನ್ನ ಸಾಹಸವೇ, ಗೋವುಗಳ ಹಿಂಡಿನಲ್ಲಿ ಮಣಿಗಳ ಆಶ್ರಮದಲ್ಲಿ ನೀನು ಅಡಗಿಕೊಂಡಿರುವೆ ಎಂದು ಎಲ್ಲವನ್ನು ಧ್ವಂಸ ಮಾಡಿದಾಯಿತು. ಆದರೂ ನೀನು ನನ್ನ ಕೈಗೆ ಸಿಗಲಿಲ್ಲ. ಎಲಾ ಹೆಣ್ಣೆ, ಎಲ್ಲಿ ಮಾಯವಾದೆ? ಈ ಅಸುರನ ಮಾಯೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ನಿನ್ನನ್ನು ಹಿಡಿಯದೆ ಬಿಡುವುದೇ ಇಲ್ಲ. ಬಿಡಲಾರೆ ಬಿಡಲಾರೆ ಅಸುರ ವೈರಿ ಎಣ್ಣೆ, ಅಸುರ ವೈರಿ ಎಣ್ಣೆ. ಬಿಡಲಾರೆ ಬಿಡಲಾರೆ ಅಸುರ ವೈರಿ ಎಣ್ಣೆ, ಅಸುರ ವೈರಿ ಎಣ್ಣೆ. ದೊಡ್ಡ ಅರಿಯು ನಿನ್ನ ಅತಿ ಹೋದರೇನು, ನನ್ನ ಎಲ್ಲ ಸೌರ್ಯ ಅವನಿಗೆ ಉಂಟೇನು. ದುಷ್ಟ ಹರಿಯು ನಿನ್ನ ಅತಿ ಹೋದರೇನು, ನನ್ನ ಎಲ್ಲ ಸೌರ್ಯ ಅವನಿಗೆ ಉಂಟೇನು. ಕಾಣದ ಎಲ್ಲೋ ಅಡಗಿರುವ ನಿನ್ನ ಕೆಣಕಿದರೆ ಬಳಿ ಬರುವ, ಕಾಣದ ಎಲ್ಲೋ ಅಡಗಿರುವ ನಿನ್ನ ಕೆಣಕಿದರೆ ಬಳಿ ಬರುವ. ಬಗೆದಿರುವೆ ಸಿಗಿದೆಸೆವೆ, ಬಗೆದಿರುವೆ ಸಿಗಿದೆಸೆವೆ. ಅವನಿಗಂತ್ಯವ ಕಾಣಿಸುವೆ, ಅವನಿಗಂತ್ಯವ ಕಾಣಿಸುವೆ, ಕಾಣಿಸುವೆ. ನಾರಾಯಣ ನಾರಾಯಣ ಎಲ್ಲಿರುವೆ ನಾರಾಯಣ ಶ್ರೀಹರಿ ನಾರಾಯಣ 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 ಮೊರೆ ಕೇಳದೇನು ಹರಿಯೇ ನಾರಾಯಣ ಮೊರೆ ಕೇಳದೇನು ಹರಿಯೇ ನಾರಾಯಣ ಶ್ರೀಹರಿ ಬೇಗನೆ ಬಾ. ದಯಾ ಸಾಗರ ಮೊರೆಯ ನೀ ಕೇಳಿದ ದಯಾ ಸಾಗರ ಮೊರೆಯ ನೀ ಕೇಳಿದ ಬದಕಿರಗುವೆ ಶ್ರೀ ಪಾವನ ಮೂರ್ತಿ ಪಾದಕ್ಕೆ ಎರಗುವೆ ಶ್ರೀ ಪಾವನ ಮೂರ್ತಿ ನಾರಾಯಣ ಮೊರೆ ಕೇಳದೇನು ಹರಿಯೇ ನಾರಾಯಣ ಶ್ರೀಹರಿ ನಾರಾಯಣ ಕಾಪಾಡು. ಹಿರಣ್ಯನು ಅಟ್ಟಹಾಸದಲ್ಲಿ ಮೇಲೆ ದುಷ್ಟ ಹಿರಣ್ಯನು ಅಟ್ಟಹಾಸದಲ್ಲಿ ಮೇಲೆ ನಾನು ಎಂದು ತಿಳಿಯದೆ ಮೇಲೆ ಬೀಳುತ್ತಿಹ ದೂರದಲ್ಲಿ ದುಷ್ಟ ಹಿರಣ್ಯನು ಅಟ್ಟಹಾಸದಲ್ಲಿ ಮೇಲೆ
ಇವಳೇ ಸಿಕ್ಕಿದಳು. ಹಬ್ಬ, ನನ್ನನ್ನು ಎಷ್ಟು ಬಗೆಯಾಗಿ ಕಾಡಿಸಿ ಹುಡುಕಾಡಿಸಿದೆಯಲ್ಲ. ಅಬ್ಬಬ್ಬಾ, ಅಂತಹ ಮಾಯಗಾರನನ್ನೇ ಗೆದ್ದ ಮಾಟಗಾತಿ ನೀನು. ನಿನ್ನ ಮಾಯಾಜಾಲವನ್ನು ಮೆಟ್ಟಿ ನಿಲ್ಲಬಲ್ಲ ಈ ದಿಟ್ಟೆದೆಯ ಪಟ್ಟುಗಾರನ ಮುಂದೆ ನಿನ್ನ ಮಾಯಾಜಾಲ. ಸುಂದರಿ, ನೀನು ನನ್ನನ್ನು ಕಾಡಿಸಿದರೂ ಬೇಸರವಿಲ್ಲ. ಏಕೆ ಗೊತ್ತೇ? ಈ ನಿನ್ನ ರೂಪು, ಛೀ! ಈ ನಿನ್ನ ಲಾವಣ್ಯ, ಈ ನಿನ್ನ ವಯ್ಯಾರ, ಹಬ್ಬ ನನ್ನ ಕೋಪವನ್ನೇ ಸಮನ ಮಾಡಿಬಿಟ್ಟಿತು. ನಿಜಕ್ಕೂ ನಿನ್ನ ಛೀ ನೀಚ! ದುಷ್ಟ ನಾಲಿಗೆಯಿಂದ ಉಚ್ಚರಿಸುತ್ತಿರುವ ನಿನ್ನ ಹುಚ್ಚುತನವನ್ನು ನಾನೀಗಲೇ ಬಿಡಿಸುವೆನು, ಎಚ್ಚರಿಕೆ! ಎಂತಹ ಪೌರುಷದ ಮಾತು! ಭಯದ ಭೀತಿ ಇಲ್ಲದ ಈ ಭೂಮಂಡಲಾಧೀಶನಿಗೆ ಬೆದರಿಕೆ! ಬ್ರಹ್ಮಾಂಡವನ್ನೇ ಅಲ್ಲೋಲ ಕಲ್ಲೋಲ ಮಾಡುವ ಈ ಪ್ರಚಂಡ ಪರಾಕ್ರಮಿಗೆ ಎಚ್ಚರಿಕೆ! ಎಲಾ ಹೆಣ್ಣೆ, ಸುರ ನರ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರನ್ನೆಲ್ಲ ಮಟ್ಟ ಹಾಕಿ ಮೂಲೋಕವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ನಾರಾಯಣನ ಪತ್ನಿಯಾದ ನಿನ್ನನ್ನು ಹಿಡಿಯಲೇಬೇಕೆಂದು ಬಂದಿರುವ ಈ ಛಲಗಾರನ ಮುಂದೆ ನಿನ್ನ ಮಾಯಾಜಾಲ. ಸುಂದರಿ, ಮೂಗು ಹಿಡಿದರೆ ತಾನೇ ಬಾಯಿ ಬಿಡುವುದು, ಹಾಗೆ ನಿನ್ನನ್ನು ಕಾಡಿದರೆ ತಾನೇ ನಿನ್ನ ಕಾಂತ ನನ್ನ ಕಣ್ಣಿಗೆ ಬೀಳುವುದು, ಆಗ ಅವನಿಗೆ ಒಂದು ಅಂತ್ಯ ಕಾಣುವುದು. ಎಲವೋ ನೀಚ! ಶ್ರೀಹರಿಯನ್ನು ಕೆಣಕಿದರೆ ನಿನಗೆ ಕೇಡು ತಪ್ಪದು. ಸುಮ್ಮನೆ ನನ್ನ ಮಾತನ್ನು ಕೇಳು. ನಿನ್ನ ಸರದಾರನ್ನು ಮೆಟ್ಟಿ ನಿಲ್ಲಬಲ್ಲ ಈ ಛಲಗಾರ. ಜಂಬದ ಮಾತೇಕೋ ಶೋಣಿತಾಪುರದು ಇರ. ಶ್ರೀಹರಿಯನ್ನು ಕೆಣಕಿದರೆ ಕೇಡು ತಪ್ಪದೋ ದಾನವ ವೀರ. ಈ ದಾನವ ಕೆರಳಿದರೆ ನಿನ್ನ ಹರಿಗೆ ತಪ್ಪದು ಸಂಚಕಾರ. ಜಂಬದ ಮಾತೇಕೋ ಶೋಣಿತಾಪುರದೀರ. ಇದು ಬರೀ ಜಂಬದ ಮಾತಲ್ಲ ಸುಂದರಿ, ನನ್ನ ಕಡು ವೈರಿ ನಿನ್ನೊಡೆಯನ್ನು ಓಡಿಕೆ ಕೊನೆಗಾಣಿಸಬೇಕೆಂಬ ಹಂಬಲ. ಇದು ಬರೀ ಜಂಬದ ಮಾತಲ್ಲ. ಧರ್ಮದ ವಿರುದ್ಧ ಮಾತನಾಡಬೇಡ. ದುಡುಕು ಜೀವನವಲ್ಲ, ದುಡುಕು ಬೋಧನೆಯಲ್ಲ, ದುಡುಕು ಜೀವನದ ಸರ್ವನಾಶ. ನಿನ್ನ ನೀತಿ ಪಾಠವ ಕೇಳುವ ಸಮಯವಿದಲ್ಲ. ಜಗವ ಗೆಲ್ಲಬಲ್ಲ ಈ ಜಗದೇಕಮಲ್ಲ. ಧರ್ಮದ ವಿರುದ್ಧ ಮಾತನಾಡಬೇಡ. ಶ್ರೀಹರಿಯನ್ನು ಕೆಣಕಿ ನಾಶವಾಗಬೇಡ. ಎಟುಕದ ಆಸೆಗೆ ಕೈ ಚಾಚಬೇಡ. ಎಲ್ಲ ಗರ್ವಿ, ನಿನ್ನೊಡೆಯ ನನ್ನೆದುರು ನಿಲ್ಲಬಲ್ಲನೆ. ಅವನೊಬ್ಬ ವಂಚಕ, ಅಂಜುಬುರ್ಕ. ಶ್ರೀಹರಿಯು ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ, ಲೋಕಪಾಲಕ, ಮೇಲಾಗಿ ದಾನವಾಂತಕ. ಸಾಕು ಮಾಡು ನಿನ್ನ ಕುಹಕ. ಇದು ಕುಹಕದ ಮಾತಲ್ಲವೋ, ಇದು ಸತ್ಯವಾಚಕ. ಎಲ್ಲ ಗರ್ವಿ, ಅಂಜುಬುರ್ಕನಂತೆ ಅಡಗಿ ಕುಳಿತಿರುವ ಆ ನಿನ್ನ ರಣ ಹೇಳಿ ದಾನವಂತಕನೇ. ಕರೆ ನಿನ್ನ ಹರಿಯ, ನೋಡುವ ಒಂದು ಕೈಯ. ಗಂಡನೆಯ ಗುಂಡಿಗೆಯು ಅವನಿಗಿದ್ದರೆ ಸೆಣಸಲಿ, ಇಲ್ಲವಾದರೆ ಈ ದೈತ್ಯನಿಗೆ ಶರಣಾಗಲಿ. ನನ್ನನ್ನು ಬಲಾತ್ಕರಿಸಿದರೆ, ನನ್ನನ್ನು ಮುಟ್ಟಿದರೆ ನೀನು ಸರ್ವನಾಶವಾಗುವುದು ಖಂಡಿತ. ಈ ನಿನ್ನ ಪರಾಕ್ರಮ ಶೌರ್ಯವನ್ನು ನನ್ನ ಪತಿಯ ಬಳಿಗೆ ತೋರಿಸು. ಆಡಿ ಈಗ ಇಡೀ ಜಗತ್ತೇ ನಿನ್ನನ್ನು ಶೌರ್ಯನೆಂದು ಹೊಗಳುವುದು. ಅಬಲೆಯಾದ ನನ್ನನ್ನು ದಯಮಾಡಿ ಬಿಟ್ಟು ಬಿಡು. ಸತ್ಯವನ್ನೇ ನುಡಿದೆ ಸುಂದರಿ. ನಾನು ಲೋಕೈಕ ವೀರನೋ ನಿಜ, ಹರಿಗಳ ವಿಧ್ವಂಸಕನೂ ನಿಜ, ಅದರಲ್ಲಿ ಸಂದೇಹವಿಲ್ಲ. ಹೇಳುವೆನು ಕೇಳು.
ಮೂರು ಲೋಕಗಳನ್ನು ಕಟ್ಟಾಳುವ ಸುರವೈರಿಗಳನ್ನು ಮಣ್ಣು ಮುಕ್ಕಿಸುವ ಅಸಮಾನ ಅದ್ವಿತೀಯ ಪರಾಕ್ರಮಿ ಎಂಬುದರಲ್ಲಿ ಎರಡು ಮಾತಿಲ್ಲ. ನೀನೇನೇ ನನ್ನ ಹೊಗಳಿದರೂ ನಿನ್ನನ್ನು ನನ್ನವಳಾಗಿಸಿಕೊಳ್ಳದೆ ಬೇರೆ ದಾರಿಯೇ ಇಲ್ಲ. ಮಹಾವೀರ, ಕಶ್ಯಪ ಬ್ರಹ್ಮನ ಮಗನಾದ ನಿನಗೆ ಈ ವರ್ತನೆಯೂ ಸರಿಯಲ್ಲ. ಅಲ್ಲದೆ ವೀರನಾದ ನಿನಗೆ ಈ ಅಹಂಭಾವವು ಒಳ್ಳೆಯದು ಅಲ್ಲ. ಎಲ್ಲವೋ ದೈತ್ಯ, ನನ್ನನ್ನು ಮುಟ್ಟಲು ಬಂದರೆ ನೀನು ಸರ್ವನಾಶವಾಗುವುದು ಖಂಡಿತ. ಸರ್ವನಾಶ? ಸರ್ವನಾಶ? ಎಲ್ಲ ಗರ್ವದ ಹೆಣ್ಣೆ, ನಿನ್ನ ಮಾತು ಅತಿಯಾಯಿತು, ಮೂರ್ಖತನ ಮಿತಿ ಮೀರಿತು. ಕಟ್ಟುನಿಟ್ಟಾಗಿ ನಿನ್ನನ್ನು ಮುಟ್ಟಬಾರದೆಂದು ದಿಟ್ಟನಾಗಿದ್ದರೆ ನನ್ನನ್ನು ಕೆಣಕಿ ಸಿಟ್ಟುಗೊಳಿಸುತ್ತಿರುವೆಯಾ? ಇಲ್ಲ ಇಲ್ಲ, ಕೆಟ್ಟವನಾದರೂ ಚಿಂತೆ ಇಲ್ಲ, ನಿನ್ನನ್ನು ಮುಟ್ಟಿಯೇ ತೀರುತ್ತೇನೆ. ಏಯ್, ನಾನಾರೆಂದು ನೀನು ಬಲ್ಲೆ ಏನೋ? ಓಹೋ, ಬಲ್ಲೆ ಬಲ್ಲೆ. ನೀನೊಂದು ಹೆಣ್ಣು, ಛೀ! ಅಪೂರ್ವ ಮೈ ಮಾಟದ ಮತ್ತು ಭರಿಸುವ ಸುರವನ್ನು, ರಸ ತುಂಬಿದ ರಸಪುರಿಯ ಹಣ್ಣು, ನೀಚ! ಮೇಲಾಗಿ ನನ್ನ ಶತ್ರುವಿನ ಪತ್ನಿ ಎಂದು ಚೆನ್ನಾಗಿ ಬಲ್ಲೆ. ನಾನಾರು ನಾನಾರು ನೀ ಬಲ್ಲೆ ಏನು ಮೂಲ? ನನ್ನನ್ನು ಕೆಣಕಿ ನನ್ನೊಡೆಯನಿಂದ ನಾಶವಾಗಬೇಡ. ನಾನಾರು ನಾನಾರು ನೀ ಬಲ್ಲೆ ಏನು ಮೂಲ? ನನ್ನನ್ನು ಕೆಣಕಿ ನನ್ನೊಡೆಯನಿಂದ ನೀ ನಾಶವಾಗಬೇಡ. ಯಾರಾದರೇನು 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 ನೀನು, ಯಾರಾದರೇನು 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 ನೀನು. ಛೀ! ನಾ ಬಲ್ಲೆ ನಿನ್ನ ನೀನೊಂದು ಅವಲ ಹೆಣ್ಣು. ಬಾಯ್ಜಟ್ಟು ಹಿಡಿದ ಈ ಗೊಟ್ಟು ನುಡಿಗೆ ನಾ ಎದರ ಬಲ್ಲನೇನು. ಬಾಯ್ಜಟ್ಟು ಹಿಡಿದ ಈ ಗೊಟ್ಟು ನುಡಿಗೆ ನಾ ಎದರ ಬಲ್ಲನೆ. ನಾ ಬಲ್ಲೆ ಈ ನಿನ್ನ ಶೌರ್ಯವನ್ನು. ನಾ ಬಲ್ಲೆ ಈ ನಿನ್ನ ಶೌರ್ಯವನ್ನು. ನನ್ನನ್ನು ಕೆಣಕಿ ನನ್ನೊಡೆಯನಿಂದ ನೀ ನಾಶವಾಗಬೇಡ. ನನ್ನನ್ನು ಕೆಣಕಿ ನನ್ನೊಡೆಯನಿಂದ ನೀ ನಾಶವಾಗಬೇಡ. ಬ್ರಹ್ಮಾಂಡವನ್ನೇ ಮೇಲು ಮಾಡು ಹೋರಾಟ ನೀರ ನಾನು. ಬ್ರಹ್ಮಾಂಡವನ್ನೇ ಮೇಲು ಮಾಡು ಹೋರಾಟ ನೀರ ನಾನು. ನಿನ್ನರಿಯ ಬರಲಿ ನಿನ್ನ ಜನ ಬರಲಿ ನಾನೆಂದು ಭಯವ ಪಡೆದು ಕೊಡನಾಣೆ ನಿನ್ನ ಬಿಡಲಾರೆ ನಾನು. ನನ್ನೊಡನೆ ಬಾರೆ ನೀನು, ನನ್ನೊಡನೆ ಬಾರೆ ನೀನು, ನನ್ನೊಡನೆ ಬಾರೆ ನೀನು. ಒಚ್ಚು ಬಾಯಿ. ಎಲ್ಲವೋ ಪಾಪಿ, ನನ್ನನ್ನು ಕೆಡಕಿದರೆ ನೀನು ಸರ್ವನಾಶವಾಗುವುದು ಖಂಡಿತ. ಎಲ್ಲ ಗರ್ವದ ಹೆಣ್ಣೆ, ನಿನ್ನ ಮಾತು ಅತಿಯಾಯಿತು, ಮೂರ್ಖತನ ಮಿತಿ ಮೀರಿತು. ಕಟ್ಟುನಿಟ್ಟಾಗಿ ನಿನ್ನನ್ನು ಮುಟ್ಟಬಾರದೆಂದು ದಿಟ್ಟನಾಗಿದ್ದರೆ ನನ್ನನ್ನು ಕೆಣಕಿ ಸಿಟ್ಟುಗೊಳಿಸುತ್ತಿರುವೆಯಾ? ಇಲ್ಲ ಇಲ್ಲ, ಕೆಟ್ಟವನಾದರೂ ಚಿಂತೆ ಇಲ್ಲ, ನಿನ್ನನ್ನು ಮುಟ್ಟಿಯೇ ತೀರುತ್ತೇನೆ. ಅಯ್ಯೋ ಮದಾಂಧ, ನನ್ನನ್ನು ಮುಟ್ಟಬೇಡ. ಎಲ್ಲಿಗೆ ಬರಬೇಕು ಹೇಳು, ನಾನೇ ಬರುವೆನು. ಹಾ, ನೀನಿರುವುದಕ್ಕೆ ಪಾತಾಳದಲ್ಲಿ ಸ್ಥಳ ಉಂಟು, ಬಾ, ಕರೆದೊಯ್ತೇನೆ. ಹೀಗೇನು ಮಾಡಲಿ ಶ್ರೀಹರಿ ನಾರಾಯಣ? ಈ ನೀಚನು ನನ್ನನ್ನು ಬಿಡುವಂತೆ ತೋರುತ್ತಿಲ್ಲ. ಹೀಗೇನು ಮಾಡಲಿ? ಅಯ್ಯ ಮಹಾವೀರ, ನನಗೆ ಸ್ವಲ್ಪ ಕಾಲಾವಕಾಶವನ್ನು ಕೊಡು. ನನ್ನ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ನಿನ್ನನ್ನೇ ಹಿಂಬಾಲಿಸುವೆನು. ಆಯಿತು, ಹೋಗಿ ಬಾ. ಇವಳು ಎಲ್ಲಿಗೆ ತಾನೇ ಹೋದಾಳು? ಇವಳು ನಿತ್ಯ ಕರ್ಮಾದಿಗಳನ್ನು ಮುಗಿಸುವ ಬರುವ ತನಕ ನಾನು ಪಾತಾಳ ಲೋಕಕ್ಕೆ ಹೋಗುವ ದಾರಿಯನ್ನು ಹುಡುಕುತ್ತೇನೆ. ಯಾರದು?
ಎಲ್ಲವೋ ಮಾಯಾವಿ, ನಾನು ಶ್ರೀಹರಿ. ಎಲ್ಲವೋ ಮಾಯಾವಿ, ಎಲ್ಲಿ ಹಡಗಿಯೋ ರಣಹೇಡಿ, ಕಾಡಲ ಒಡಲೊಳಗೆ ಹೇಡಿಯಾಗಿ ಹಡಗಿಕೊಂಡು ಅಡಿಗಡಿಗೆ ಕಾಡಿಸಿ ಈಗ ಗಡಗಡನೆ ಗುಡುಗಿದೊಡನೆ ಗಡಗಡನೆ ನಡುಗುವೆ ಎಂದು ಭಾವಿಸಿದೆಯಾ? ಆ? ಆ? ಇಲ್ಲ ಇಲ್ಲ, ಮೃಡನಾಣ ಹೆದರುವ ಗಂಡಲ್ಲ ಈ ಪ್ರಚಂಡ ಹಿರಣ್ಯಾಕ್ಷ. ಗಂಡದೆಯ ಗುಂಡಿಗೆಯು ನಿನಗಿದ್ದರೆ ಈ ಎದುರಿಗೆ ನಿಲ್ಲೋ ಮಹದಾಂತ ಹರಿಯೇ. ಮದಾಂತ ಹರಿಗೆ ಎಲ್ಲಿರುವೆ ಎದುರಿಗೆ ನಿಲ್ಲೋ, ನೀ ಎದುರಿಗೆ ನಿಲ್ಲೋ. ಮದಾಂತನೆ ಮದಾಂತನೆ ಮದಾಂತನೆ, ಮದಾಂತ ಹರಿಗೆ ಎಲ್ಲಿರುವೆ ಎದುರಿಗೆ ನಿಲ್ಲೋ, ನೀ ಎದುರಿಗೆ ನಿಲ್ಲೋ. ಮದಾಂತನೆ ಮದಾಂತನೆ ಮದಾಂತನೆ, ಅಂಜು ಬುರುಕ ಏಡಿಯಂತೆ ಎಲ್ಲಿ ಹಡಗಿದೆ, ದೈತ್ಯನ ಆರ್ಭಟಕ್ಕೆ ಎದುರು ನಿಲ್ಲದೆ. ಗಂಡದವ ಗುಂಡಿಗೆಯು ನಿನಗೆ ಇದೆಯೇನೋ, ಚಂಡ ಪ್ರಚಂಡರ ಕಂಡರೆ ಬಯಲೇನೋ. ಮಾಯಗಾರನೇ ಮೋಸಗಾರನೇ, ನನ್ನ ಶೌರ್ಯವ ನಾನು ಬಲ್ಲೆನು. ಮಾಯಗಾರನೇ ಮೋಸಗಾರನೇ, ನಿನ್ನ ಶೌರ್ಯವ ನಾನು ಬಲ್ಲೆನು. ಮದಾಂತ ಹರಿಯ ಎಲ್ಲಿರುವೆ ಎದುರಿಗೆ ನಿಲ್ಲೋ, ನೀ ಎದುರಿಗೆ ನಿಲ್ಲೋ. ಮದಾಂತನೆ ಮದಾಂತನೆ ಮದಾಂತನೆ, ಮದಾಂತನೆ ಮದಾಂತನೆ ಮದಾಂತನೆ. ಏನಿದು ಇದ್ದಕ್ಕಿದ್ದಂತಲೇ ಕತ್ತಲು, ಯಾವುದೋ ಒಂದು ಹಂದಿಯು ಇತ್ತಲೇ ಬರುತ್ತಿರುವುದು. ಇದು ಹಂದಿಯಲ್ಲ, ಹಂದಿಯ ವೇಷದಲ್ಲಿ ಬಂದಿರುವ ಆ ನನ್ನ ಕುಲವೈರಿಯಾದ ಹರಿಯೇ ಇವನು. ಈ ಎಲವೋ ಮಾಯಾವಿ ಮೋಸಗಾರ, ನಿಜ ರೂಪದಲ್ಲಿ ಬಾರದೆ ಹಂದಿಯ ವೇಷದಲ್ಲಿ ಬಂದಿರುವೆಯಾ? ಬಾ, ಇಂದಿಗೆ ನಿನ್ನ ಕತೆ ಮುಗಿಯಿತು. ಕಾಪಾಡು ಶ್ರೀಹರಿ. ಸ್ವಾಮಿ, ನೀವೇ, ನಾನು ಎಷ್ಟು ಹೆದರಿದ್ದೆ ಗೊತ್ತೇ. ದೇವಿ, ಏಕಿಷ್ಟು ಆತಂಕಕ್ಕೊಳಗಾಗಿದ್ರೆ? ಭಯದಿಂದ ಬೆವರುತ್ತಿರವೇ ಅಲ್ಲ? ಸ್ವಾಮಿ, ನೀವು ಬರುವುದು ಒಂದು ಕ್ಷಣವಾಗಿದ್ದರು ನನ್ನ ಗತಿ ಏನಾಗುತ್ತಿತ್ತೋ ಏನೋ. ಹಾ, ದೈತ್ಯನನ್ನು ಆಗಲೇ ಸಂಭರಿಸದಂತಾಯಿತು. ಹೌದೇ ಸ್ವಾಮಿ? ಏನು ಮಾಡಲು ಸಾಧ್ಯವಿಲ್ಲ ದೇವಿ. ಆ ದೈತ್ಯನ ಪಾಪದ ಕೊಡ ತುಂಬಲೆಂದು ಕಾಯುತ್ತಿದ್ದೆ. ಈಗ ತುಂಬಿತ್ತು, ಈಗ ಸಂಭರಿಸದಂತೂ ಆಯಿತು. ಬಾಯನ್ನ ಭೂದೇವಿ, ನೀಯನ್ನ ಪ್ರೇಮದೇವಿ. ಬಾಯನ್ನ ಭೂದೇವಿ, ನೀಯನ್ನ ಪ್ರೇಮದೇವಿ. ಆಹಾ ಚೆಲುವೆ, ಓಹೋ ಬಲವೇ, ಇಂಥ ಸುಂದರಿಯ ಬೇರೆಲ್ಲೂ ಕಾಣೆನು. ಬಾಯನ್ನ ಭೂದೇವಿ, ನೀಯನ್ನ ಪ್ರೇಮದೇವಿ. ಮಧುಮಾಸದ ಸಂಭ್ರಮ ನಮ್ಮಿಬ್ಬರ ಸಂಗಮ. ಮಧುಮಾಸದ ಸಂಭ್ರಮ ನಮ್ಮಿಬ್ಬರ ಸಂಗಮ. ರಾಣಿಗೆ ಹೊಸ ಪ್ರೇಮದ ರಸ ಕಾಣಿಕೆ. ಮಧುಮಾಸದ ಸಂಭ್ರಮ
ಸಂಭ್ರಮ ಮಧುಮ ಸಂಭ್ರಮ. ರಾಣಿಗೆ ಹೊಸ ಪ್ರೇಮದ ರಸ ಕಾಣಿಕೆ, ಈ ಪ್ರೇಮಕ್ಕೆ ಇಂದು ಕೊನೆಯಲ್ಲಿದೆ, ಈ ಪ್ರೇಮಕ್ಕೆ ಇಂದು ಕೊನೆಯಲ್ಲಿದೆ. ಆಹಾ ಚೆಲುವೆ ಓಹೋ ಒಲವೇ, ನಿದ್ದ ಸುಂದರಿಯ ಬೇರೆಲ್ಲೂ ಕಾಣೆನೋ, ಬಾಯನ್ನ ಭೂದೇವಿ ನೀಯನ್ನ ಪ್ರೇಮದೇವಿ. ವೈಕುಂಠದಿ ಕುಣಿಯುವ ಬಾಯನ್ನ ಭೂದೇವಿ ನೀಯನ್ನ ಪ್ರೇಮದೇವಿ. ಬಾಯನ್ನ ಭೂದೇವಿ ನೀಯನ್ನ ಪ್ರೇಮದೇವಿ. ಆಹಾ ಚೆಲುವೆ ಓಹೋ ಒಲವೇ, ನಿಂತ ಸುಂದರಿಯ ಬೇರೆಲ್ಲೋ ಕಾಣಿನೋ, ಬಾಯನ್ನ ಭೂದೇವಿ ನೀಯನ್ನ ಪ್ರೇಮದೇವಿ. ವೈಕುಂಠದಿ ನಲಿಯುವ ವೈಕುಂಠದಿ ಕುಣಿಯುವ, ವೈಕುಂಠದಿ ಕುಣಿಯುವ ವೈಕುಂಠದಿ ಕುಣಿಯುವ. ರಾಣಿಗೆ ಹೊಸ ಪ್ರೇಮದ ರಸ ಕಾಣಿಕೆ, ವೈಕುಂಠದಿ ನಲಿಯುವ ವೈಕುಂಠದಿ ಕುಣಿಯುವ. ರಾಣಿಗೆ ಹೊಸ ಪ್ರೇಮದ ರಸ ಕಾಣಿಕೆ, ಈ ಪ್ರೇಮಕ್ಕೆ ಇಂದು ಕೊನೆಯಲ್ಲಿದೆ, ಈ ಪ್ರೇಮಕ್ಕೆ ಇಂದು ಕೊನೆಯಲ್ಲಿದೆ. ಆಹಾ ಚೆಲುವೆ ಓಹೋ ಒಲವೇ, ಇದ್ದ ಸುಂದರಿಯ ಬೇರೆಲ್ಲೋ ಕಾಣೆನೋ, ಬಾಯನ್ನ ಭೂದೇವಿ ನೀಯನ್ನ ಪ್ರೇಮದೇವಿ. ಬಾಯನ್ನ ಭೂದೇವಿ ನೀಯನ್ನ ಪ್ರೇಮದೇವಿ, ನೀಯನ್ನ ಪ್ರೇಮದೇವಿ, ನೀಯನ್ನ ಪ್ರೇಮದೇವಿ. ಬನ್ನಿ ಸ್ವಾಮಿ. ಓ ಸ್ವಾಮಿ ಬಾ ಸ್ವಾಮಿ, ಓ ಸ್ವಾಮಿ ಬಾ ಸ್ವಾಮಿ, ಆಡುತ್ತ ನಾಡುವ ಬಾ ಸ್ವಾಮಿ, ಹಾಡುತ್ತ ಪಾಡುವ ಬಾ ಸ್ವಾಮಿ, ಸ್ವಾಮಿ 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 ಸ್ವಾಮಿ. ಆ ಪ್ರೇಮಲೋಕ ಆ ಸ್ವರ್ಗಲೋಕ ನೀರೋಣ ಬಾರು ಚೆಲುವ, ಆ ಪ್ರೇಮಲೋಕ ಆ ಸ್ವರ್ಗಲೋಕ ನೀರೋಣ ಬಾರು ಚೆಲುವ, ಸೇರೋಣ ಬಾರು ಚೆಲುವ, ಸೇರೋಣ ಬಾರು ಚೆಲುವ. ಓ ಸ್ವಾಮಿ ಬಾ ಸ್ವಾಮಿ, ಓ ಸ್ವಾಮಿ ಬಾ ಸ್ವಾಮಿ, ಹಾಡುತ್ತ ಪಾಡುವ ಬಾ ಸ್ವಾಮಿ, ಹಾಡುತ್ತ ಪಾಡುವ ಬಾ ಸ್ವಾಮಿ, ಸ್ವಾಮಿ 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 ಸ್ವಾಮಿ. ಮಹಾಪ್ರಭು ಮಹಾಪ್ರಭು, ಸಮಾಚಾರವೇನು? ದಿಗ್ವಿಜಯಕ್ಕೆ ಹೊರಟಿದ್ದ ನಿಮ್ಮ ತಮ್ಮನನ್ನು ಒಂದು ಹಂದಿ ಒಂದು ಹಂದಿ
ಕೊಂದು ಹಾಕಿತು ಮಹಾಪ್ರಭು. ಮಗನೇ ಹಿರಣ್ಯಾಕ್ಷ! ಹೆತ್ತ ಹೊಟ್ಟೆಗೆ ಕಿಚ್ಚಿಟ್ಟೆಯ ಕಂದ, ನಿನಗಿಂತಹ ದುರ್ಮರಣ ಒದಗಿತೆ. ನಿನ್ನನ್ನು ಕಳೆದುಕೊಂಡು ನಾನು ಹೇಗಪ್ಪ ಬದುಕಿರಲಿ, ಹೇಗಪ್ಪ ಬದುಕಿರಲಿ? ಸಮಾಧಾನ ತಂದಿಕೋ ಅಮ್ಮ, ಸಮಾಧಾನ ತಂದಿಕೋ ಅಮ್ಮ. ನೀನ್ಯಾರು? ಗರ್ಭ ಸಂಚಾರ ಲೋಕ ವಿಚಾರಗಳನ್ನು ತಿಳಿದವರು ಅಜ್ಞಾನಿಗಳಂತೆ ಹೀಗೆ ಕಣ್ಣೀರು ಆಗ್ತದೆ. ಸಾವು ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ನನ್ನ ತಮ್ಮ ಸಾಮಾನ್ಯನಲ್ಲ. ಅವನನ್ನೆದುರಿಸುವ ವೀರರು ಈ ಚತುರ್ದಶ ಭುವನದಲ್ಲೇ ಯಾರೂ ಇಲ್ಲವೆಂದರಿತೆ ಆ ಹರಿ ಕೇವಲ ಒಂದು ಹಂದಿಯ ರೂಪವಾಗಿ ಬರಬೇಕಾಗಿತ್ತು. ಅಂಥ ಮಹಾವೀರನ ತಾಯಿಯಾದ ನೀನು ಹೀಗೆ ದಿಕ್ಕೆಟ್ಟವಳಂತಳುವುದೇ? ನನ್ನನ್ನು ನೋಡು, ನನ್ನನ್ನು ನೋಡು, ಸಹೋದರನ ಸ್ವರ್ಗಾರೋಹಣ. ಅದು ಎಷ್ಟು ಆನಂದ, ಮಹಾನಂದ, ಪರಮಾನಂದ. ಸಹೋದರ ಹಿರಣ್ಯಾಕ್ಷ, ಅದು ಯಾವ ವಿಷಯಗಳಿಗೆ ಎಲ್ಲಿ? ನನಗಾಗಿ ನಿನ್ನ ಪ್ರಾಣವನ್ನಾದರೂ ಬಲಿ ಕೊಟ್ಟು ದಿಕ್ಕುಜಯ ಸಾಧಿಸುತ್ತೇನೆಂದು ದಿಟ್ಟು ನುಡಿ ಹಾಡಿದ ನಿನ್ನಂತ ಪೌರುಷವಂತನನ್ನು ಕೇವಲ ಒಂದು ಹಂದಿಯು ಕೊಂದು ಹಾಕಿತು ಎಂದರೆ ಆ ಏ ಹರಿ! ಕೇಳಿ ಹರಿಯೇ ಬಿಡುವೆನು ನಾನಿನ್ನ, ಕೇಳಿ ಹರಿಯೇ ಬಿಡುವೆನು ನಾನಿನ್ನ. ಮೋಸಗಾರನೇ ಮೋಯಗಾರನೇ, ಮೋಸಗಾರನೇ ಮೋಯಗಾರನೇ, ಕಡುಕದೆ ಹದಮನೆ ಬಿಡುವನೆ ನಿನ್ನ. ಹೇಳಿ ಹರಿಯೇ ಬಿಡುವೆನೆ ನಾನಿನ್ನ. ಹಂದಿಯ ರೂಪದಿ ಎನ್ನ ತಮ್ಮನ ಕೊಂದೆಯ ಪೋತಕಿಯೇ ಈ ಭುವನ ಸಿಂಹವ ಕೆಳಗೆ ಉಳಿವೆ ನೇಹನ ವಂಚಕನೇ. ಹಂದಿಯ ರೂಪದಿ ಎನ್ನ ತಮ್ಮನ ಕೊಂದೆಯ ಪೋತಕಿಯೇ ಈ ಭುವನ ಸಿಂಹವ ಕೆಳಗೆ ಉಳಿವೆ ನೇಹನ ವಂಚಕನೇ. ಗಂಡಸ ಬೋರೋ ರಂಗಕ್ಕೆ ಎದುರಾಗು ನೀ ಯುದ್ಧಕ್ಕೆ, ಗಂಡಸ ಬೋರೋ ರಂಗಕ್ಕೆ ಎದುರಾಗು ನೀ ಯುದ್ಧಕ್ಕೆ. ಮದವ ಮುರಿವೆ ಉದರ ಬಗೆಯಿವೆ, ಮದವ ಮುರಿವೆ ಉದರ ಬಗೆ, ಕರಳು ಮಾಲೆಯ ಮಾಡಿಕೊಳ್ಳುವೆ ಹೇಳಿ ಹರಿಯೇ ಬಿಡುವೆ ನಾನಿನ್ನ. ತುರುಳ ಹರಿಯ ನಿನ್ನ ಕರಳು ಬಗೆವ ಮುನ್ನ, ತುರುಳ ಹರಿಯ ನಿನ್ನ ಕರಳು ಬಗೆವೆ ಮುನ್ನ. ಉದರವು ಉರಿದಿದೆ, ರಕ್ತವು ಕುದಿದೆ, ಸೇಡಿನ ಜೋಲೆ ಉಕ್ಕುತ್ತಿದೆ. ಉದರವು ಉರಿದಿದೆ, ರಕ್ತವು ಕುದಿದೆ, ಸೇಡಿನ ಜೋಲೆ ಉಕ್ಕುತ್ತಿದೆ. ನಾರಾಯಣನ ನಾಲಿಗೆ ಸೀಳಿ, ನಾರಾಯಣನ ನಾಲಿಗೆ ಸೀಳಿ, ವೈಕುಂಠವನ ಕುಡಿ ಕುಡಿ ಮಾಡಿ. ನಾರಾಯಣನ ನಾಲಿಗೆ ಸೀಳಿ, ವೈಕುಂಠವನ ಕುಡಿ ಕುಡಿ ಮಾಡಿ. ಸಿಗಿದೆ ಸದೇ ಬಗೆದಿಡಿವೆ, ಅವನಿಗಂತ್ಯವ ಕಾಣಿಸುವೆ, ಅವನಿಗಂತ್ಯವ ಕಾಣಿಸುವೆ, ಅವನಿಗಂತ್ಯವ ಕಾಣಿಸುವೆ. ಸ್ವಾಮಿ, ಸ್ವಾಮಿ, ಬೇಡಿ ಸ್ವಾಮಿ, ಬೇಡಿ, ನಿಮ್ಮ ಕಾಲನ್ನು ಹಿಡಿದು ಬೇಡಿಕೊಳ್ಳುತ್ತೇನೆ. ನನ್ನನ್ನು ತಡೆಯಬೇಡ ಕಯೋದು, ದುಡುಕಬೇಡಿ. ನನ್ನನ್ನು ತಡೆಯಬೇಡ ಕಯೋದು, ನನ್ನನ್ನು ತಡೆಯಬೇಡ. ನನ್ನ ದುಃಖ ನಿನಗೆ ಅರ್ಥವಾಗುತ್ತಿಲ್ಲ. ನನ್ನ ಹೆತ್ತ ತಾಯಿಯ ವೇದನೆ ನಿನಗೆ ತಿಳಿಯದು. ಆ ದಾನವ ಕುಲವೈರ್ಯಾದ ಹರಿಯನ್ನು ಕೊಂದಲ್ಲದೆ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ.
ನೆಮ್ಮದಿ ಇಲ್ಲ. ಬೇಡಿ ಸ್ವಾಮಿ, ಶಾಂತರಾಗಿ. ಈಗ ತಾನೇ ಹಿರಣ್ಯಾಕ್ಷನ ಸಾವಿನಿಂದ ಅತ್ತೆಯವರು ಅತ್ತ ಸೊರಗಿರುವರು. ಅವರ ದುಃಖವನ್ನು ಹೆಚ್ಚಿಸಬೇಡಿ. ಆ ಶ್ರೀಹರಿಯು ಸಾಮಾನ್ಯನಲ್ಲ. ಅವನನ್ನು ಎದುರಿಸಿ ಉಳಿದವರು ಯಾರೂ ಇಲ್ಲ. ಅವನನ್ನು ಎದುರಿಸಿ ನಮ್ಮನ್ನು ಕೆಣಕಿ ಬದುಕಿದವರು ಯಾರೂ ಇಲ್ಲ. ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ. ಸೇಡಿನ ಜ್ವಾಲ ದೇಹವನ್ನೇ ಆಧೀನುವಾಗ ನೀನಲ್ಲ, ನನ್ನ ತಾತ ಬ್ರಹ್ಮನೇ ಬಂದರೂ ಕೇಳುವವನಲ್ಲ. ಬೇಡಿ ಸ್ವಾಮಿ, ಶಾಂತರಾಗಿ. ನನ್ನ ಸ್ಥಿತಿಯನ್ನು ನೋಡಿ ಏನಾದರೂ ಅನಾಹುತವು ಸಂಭವಿಸಿದರೆ ನನ್ನ ಗತಿ, ಮುಂದೆ ನನ್ನ ಕನ್ನ. ಛೀ, ಏಡಿ ಎಣ್ಣೆ. ನಾನು ಯಾರು? ಚತುರ್ಮುಖ ಬ್ರಹ್ಮನ ಮೊಮ್ಮಗ. ಓಂಕಾರದಿಂದ ಲೋಕವನ್ನೇ ತಣ್ಣಗೊಳಿಸಬಾರಲ್ಲ. ಈ ಹಿರಣ್ಯಕಶಿಪಿನ ಹೆಂಡತಿಯಾಗಿ ಕಣ್ಣೀರು ಹಾಕಲು ನಾಚಿಕೆ ಆಗುವುದಿಲ್ಲವೇ? ಇಲ್ಲ ಇಲ್ಲ, ನೀವೇನೇ ಹೇಳಿದರೆ ನಾನು ನಿಮ್ಮನ್ನು ಬಿಡು ನನ್ನನ್ನು. ಇಲ್ಲ ಸ್ವಾಮಿ. ಗುರುಗಳೇ, ನೀವಾದರೂ ಇವರಿಗೆ ಹೇಳಿ. ಅವಳ ಮಾತು ನಿಜ ಹಿರಣ್ಯ. ಕೇವಲ ಆವೇಶಕ್ಕೆ ಬಲಿಯಾಗಿ ವಿವೇಚನಾ ಶಕ್ತಿಯನ್ನು ಕಳೆದುಕೊಂಡೇ ಹಿರಣ್ಯಾಕ್ಷ ಸತ್ತಿದ್ದು. ಅಂದರೆ ನಮ್ಮ ಬಾಹುಬಲದಲ್ಲಿ ನಂಬಿಕೆ ಇಲ್ಲ? ಉಪಯೋಗವಿಲ್ಲ. ಏನಂದ್ರೆ? ಬಾಹುಬಲವಾಗಲಿ ಆಯುಧಗಳಾಗಲಿ ಆಪತ್ಕಾಲದಲ್ಲಿ ರಕ್ಷಿಸುವುದಿಲ್ಲ. ಮೊದಲು ತಪಸ್ಸನ್ನು ಮಾಡು, ಆ ದೇವರನ್ನು ಮೆಚ್ಚಿಸು, ಅದ್ಭುತವಾದ ಶಕ್ತಿಗಳನ್ನು ಸಂಪಾದಿಸು, ಲೋಕಗಳೇ ಬೆರಗಾಗುವಂತೆ ರಾಜ್ಯಭಾರ ಮಾಡು, ಯಶೋವಂತನಾಗು ಕಂದ.